ಕರೆಯಿಂಬಳು ಭಾರತದ ಪೆನ ಮಾಮಲ್ಲ ಮಗಳು ಕನ್ನಡ ದೇವಿ ಸೋದರಿಂಬಳು ಹಿಂದೂ ಮುಸ್ಲಿಂ ಕ್ರೈಸ್ತನ ಜೋಕೋತಿರ್ನೊಟ್ಟಿಗೆ ಮೋಕೆಡೆ ಸಾಂಕ್ವಲ ಪುಣ್ಯದ ಮಣ್ಣಿಂದ ಈ ತುಳು ಭೂಮಿ ಎನ್ನದಿ ಎಂಕ್ಲೆನ ಕಾಪುಲೆ ಸ್ವಾಮಿ ಉಡಯಿ ಘಟದ ಪೂಮಲೆ ಸಾಲು ಪಡ್ಡಯಿ ಕಡಲುದ ತೆರೆ ಕುಲೆ ವೈಲು ಮುಡಯಿ ಘಟದ ಪೂಮಲೆ ಸಾಲು ಪಡ್ಡಯಿ ಕಡಲುದ ತೆರೆ ಕುಲೆ ವೈಲು ಪರಪುನ ಸುಧಿ ಕುಲು ಏ ತೊಂಚಿ ಪುಲ್ಲು ಪರಪುನ ಸುಧಿ ಕುಲು ಏ ತೊಂಚಿ ಪುಲ್ಲು ಕಂಡುಡು ತೂಕುನ ಬಂಗಾರು ಕುರಲು ಪುಣ್ಯದ ಮಣ್ಣಿಂದ ಈ ತುಳು ಭೂಮಿ ಎನ್ನದಿ ಎಂಕ್ಲಿನ ಕಾಪುಲೆ ಸ್ವಾಮಿ. ಈ ಸಮಾರಂಭಕ್ಕೂ ಕೂಡ ಏತಂಜಿ ಪಲ್ಲು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ಹೇಳ್ತಾ ಈಗ ನಮ್ಮ ಕ್ಲಬ್ಬಿನ ಉಪಾಧ್ಯಕ್ಷರಾದ ಹಾಗೂ ಮೆಂಬರ್ಶಿಪ್ ಡೆವಲಪ್ಮೆಂಟ್ನ ಡೈರೆಕ್ಟರ್ ಕೂಡ ಆದ ರೋಟೇರಿಯನ್ PHF ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅವರು ಸ್ವಾಗತಿಸಬೇಕು ಎಲ್ಲರನ್ನು. ನಮ್ಮ ರೋಟರಿ ಕಬ್ ಎಲ್ಲ ಕಟ್ಟಿದ ಒತ್ತ ಹಿಡಿದು ನಡಪಣಂಚಿನ ಬರೀ ಪುರ್ಲದ ಒಂಜಿ ಕಾರ್ಯಕ್ರಮ ಆಟಿದ ಕೂಟ ಇಂದು ನಿಜವಾದ ನಮ್ಮ ರೋಟರಿದ ಗೌರವಾನ್ವಿತ ಸದಸ್ಯರು ಬೊಕ್ಕ ಅಕ್ಕನ ಕುಟುಂಬದ ಮೆಂಬರ್ಸ್ ಮತ್ತು ಸೇರಿದು ನಾವು ಮಲ್ಪಣಂಚಿನ ಒಂದು ಕಾರ್ಯಕ್ರಮ ವಿಶೇಷವಾದ ಬೇತೆ ರೋಟರಿ ಕ್ಲಬ್ ಇನ್ನು ಸುಮಾರು ಎಂಗಳನ್ನ ಮೂರು ಸಾವಿರದ 181 ನಮ್ಮ ಜಿಲ್ಲೆದ ಈ ಒಂದು ವಲಯ ಮೂಜೇತ ರೋಟರಿ ಕ್ಲಬ್ ದೇರಳಕಟ್ಟೆ ಆದೊಂಡು ಈ ಒಂದು ಕ್ಲಬ್ದ ಒತ್ತಿಡ್ದು ಇಡೀ ನಡಪಣಂಚಿನ ಈ ಒಂದು ಆಟದ ಕೂಟಗೆ ನಮ್ಮ ಗೌರವಾನ್ವಿತ ಈ ಒಂದು ಕ್ಲಬ್ದ ಅಧ್ಯಕ್ಷರು ಗುರುಕಾರ್ರೆ ನಮ್ಮ ಸ್ವಲ್ಪ ಕೈತಾಳದ ಮಂಗಳೂರು ವಿಶ್ವವಿದ್ಯಾನಿಲಯದ ಇಂಗ್ಲಿಷ್ ವಿಭಾಗದ ಪ್ರೊಫೆಸರ್ ಅದಪ್ಪನಂಚಿನ ಗೌರವಾನ್ವಿತ ರೋಟೇರಿಯನ್ ರವಿಶಂಕರ್ ರಾವ್ ಈ ಒಂದು ಸಭೆತ ಗುರುಕಾರ್ಮೇನ ವಹಿಸೋಡು ಪಣದರನ್ನು ಕೇನೊಂದು ಅವರನ್ನು ಪ್ರೀತಿಪೂರ್ವಕವಾದ ಸಂದರ್ಭದಲ್ಲಿ ಸ್ವಾಗತ ಮಾಡಿ ಅಂಚನೆ ನಮ್ಮ ಈ ಒಂದು ಕ್ಲಬ್ದ ಪುಟ್ಟಿಗೂ ಕಾರಣಕರ್ತರಾದ ಭಾರಿ ಮಲ್ಲಪುದರದ ವೈದ್ಯರಾದ ನಮ್ಮ ಎಜೆ ಆಸ್ಪತ್ರೆಡೆ ವೈದ್ಯಕೀಯದ ಉಪನ್ಯಾಸಕರಾದ ಪುಣಂಚಿನ ನಮ್ಮ ರೋಟರಿ ಜಿಲ್ಲೆದ ಮಾಜಿ ಗವರ್ನರ್ ಆದ ರೋಟರಿ ಕ್ಲಬ್ನ ಭಾರಿ ಎಡ್ಡರಿತ್ತಡೆ ನಡಪ ಒಂದು ಇಟ್ಲ ವಿಶೇಷವಾದ ನಮ್ಮ ಈ ಕ್ಲಬ್ದ ಸ್ಥಾಪನೆಗೆ ಕಾರಣಕರ್ತರಾದಿತ್ತಿನಂಚಿನ ಗೌರವಾನ್ವಿತ ಎಂಕಲ್ನ ರೋಟೇರಿಯನ್ ಡಾಕ್ಟರ್ ಪಿ ದೇವದಾಸ್ರೈ ನಮ್ಮಟ್ಟುಗೊಳ್ಳಿರಿ ಅರೆಲ್ಲ ನಾನು ಬಹಳ ಪ್ರೀತಿಡು ಈ ಸಂದರ್ಭದ ಸ್ವಾಗತ ಮಂತ್ರ ಪದಗ್ರಹಣ ಹೊಸ ಸದಸ್ಯರ ಅಧಿಕಾರಿಗಳ ಪದಗ್ರಹಣವು KSMB ಸೆಮಿನಾರ್ ಹಾಲ್ನಲ್ಲಿ ನಡೆಯಿತು. ಈ ಸೆಮಿನಾರ್ ಹಾಲ್ನಲ್ಲಿ ಆ ದಿವಸ ಬಹಳ ಮುಖ್ಯವಾಗಿ 2-3 ಕಾರ್ಯಕ್ರಮಗಳಾಗಿವೆ. ಒಂದು ಜೀವನ ಸಂಧ್ಯೆ ನಮ್ಮ ಡಿಸ್ಟ್ರಿಕ್ಟ್ ಪ್ರಾಜೆಕ್ಟ್ ಇತ್ತು. ಆ ಡಿಸ್ಟ್ರಿಕ್ಟ್ ಪ್ರಾಜೆಕ್ಟಿಗೆ ನಮ್ಮ ಅಧ್ಯಕ್ಷರಾದ ರೋಟೇರಿಯನ್ ಡಾಕ್ಟರ್ ರವಿಶಂಕರ್ ರಾವ್ ಅವರು 10,000 ರೂಪಾಯಿ ಅಲ್ಲಿನ ಒಂದು ಖರ್ಚಿಗೋಸ್ಕರ ಕೊಟ್ಟಿದ್ದಾರೆ. ಸೊ ಅವರಿಗೆ ಮೊತ್ತ ಮೊದಲಾಗಿ ಕ್ಲಬ್ಬಿನ ವತಿಯಿಂದ ನಾವು ಧನ್ಯವಾದ ಕೊಡ್ತಾ ಇದ್ದೇನೆ. ಎರಡನೇದಾಗಿ ಭಾಳ ಮುಖ್ಯವಾಗಿ ಒಂದು ನಮ್ಮ ಈ ರೋಟರಿಯ ಪಬ್ಲಿಕ್ ಇಮೇಜ್ ಬಿಲ್ಡ್ ಮಾಡೋದಕ್ಕೋಸ್ಕರ ಈ ಒಂದು ಕ್ಲಬ್ಬಿಗೆ ಮೊತ್ತ ಮೊದಲಾಗಿ ನಮ್ಮ ವೈಸ್ ಚಾನ್ಸಲರ್ ಮಂಗಳೂರು ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ಗಳಾದ ಪ್ರೊಫೆಸರ್ ಎಡಪಡಿತೆ ಅವರು ನಮ್ಮ ಕ್ಲಬ್ಬಿಗೆ ಆನರರಿ ಮೆಂಬರ್ ಆಗಿ ಜಾಯ್ನ್ ಆಗಿದ್ದಾರೆ. ಅದಕ್ಕೂ ಕೂಡ ಮುಖ್ಯ ಕಾರಣಕರ್ತರು ನಮ್ಮ ಅಧ್ಯಕ್ಷರು. ಅಧ್ಯಕ್ಷರ ಇದರಿಂದ ಪಬ್ಲಿಕ್ ಇಮೇಜ್ಗೋಸ್ಕರ ನಮ್ಮ ಅವರನ್ನು ನಾವು ಇಲ್ಲಿ ಹೋನರರಿ ಮೆಂಬರ್ ಆಗಿ ಸೇರ್ಪಡೆಗೊಳಿಸಿದ್ದೇವೆ. ಅದೇ ದಿವಸ ನಮ್ಮ ಕ್ಲಬ್ಬಿಗೆ ಹೊಸ ಮೆಂಬರ್ ಆದ ರೋಟೇರಿಯನ್ ರಾಜಮ್ಮ ಅವರು ಸೇರ್ಪಡೆಗೊಂಡಿದ್ದಾರೆ. ಸೊ ಈ 3 ಕಾರ್ಯಕ್ರಮವು ಭಾಳ ಉತ್ತಮವಾಗಿ ಸೆಮಿನಾರ್ ಹಾಲ್ನಲ್ಲಿ ಜರುಗಿತ್ತು. ಅದರ ನಂತರ ನಮ್ಮ ಫಸ್ಟ್ ಮೀಟಿಂಗ್ ಜುಲೈ 1 ಹೋಟೆಲ್ ಸಮೃದ್ಧಿಯಲ್ಲಿ ನಡೆಯಿತು. ಈ ಸಮೃದ್ಧಿಯಲ್ಲಿ ಆ ದಿವಸ 16 ಮೆಂಬರ್ಸ್ ಅಟೆಂಡ್ ಆಗಿದ್ದರು. ಭಾಳ ಮುಖ್ಯವಾಗಿ ಆ ವೈದ್ಯರ ದಿನಾಚರಣೆ ಕಾರ್ಯಕ್ರಮ ವೈದ್ಯರ ದಿನ ಆದ ಕಾರಣ ಕಾರ್ಯಕ್ರಮ ನಾವು ಆಯೋಜಿಸಿ ಡಾಕ್ಟರ್ ಅನಂತನ್ ಅವರನ್ನು ಗುರುತಿಸಿದ್ದೇವೆ, ಅವರನ್ನು ಗೌರವಿಸಿದ್ದೇವೆ. ಆ ನಂತರ ಡಾಕ್ಟರ್ ಅನಂತನ್ ವೈದ್ಯರ ದಿನಾಚರಣೆ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ಭಾಳ ಉತ್ತಮವಾದ ಮಾಹಿತಿಯನ್ನು ಅವರು ಆ ದಿವಸ ಕೊಟ್ಟಿರ್ತಾರೆ.
ಅಂಚನೆ ನಮ್ಮೊಂದಿಗೆ ಆನಂದ್ ಶೆಟ್ರುಳ್ಳರು, ಈಗ ನಮ್ಮ ಕಾರ್ಯದರ್ಶಿಗಳಾದ ವಿಕ್ರಮ್ ದತ್ತ ಅವರು ಎಲ್ಲರಿಗೆ ಅತಿಥಿಗಳಿಗೆ ಒಂದು ಚಾಕ್ಲೇಟ್ ಅನ್ನು ವಿತರಿಸಿ ಒಂದು ಸಿಹಿ ಹಂಚಿ ಈ ಒಂದು ಆಟಿಕೂಟದ ಒಂದು ಸವಿಯನ್ನು ಕೊಡಬೇಕು ಅಂತ ಕೇಳಿಕೊಳ್ತೇವೆ. ಈಗ ಸ್ವೀಟ್ ಅನ್ನು ಕೊಡಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ. ಒಂದು ದಿವಸ ಇಲ್ಲಿ ಇಷ್ಟೇ ಹೊತ್ತಿಗೆ ರಾತ್ರಿ ಹೊತ್ತಿಗೆ ನಮ್ಮ ರೋಟೇರಿಯನ್ನ ಮಗಳ ಕಾರ್ ಒಂದು ದೊಡ್ಡ ತೊಂದರೆಯಲ್ಲಿ ಸಿಕ್ಕಾಕೊಂಡಿತ್ತು. ಆಗ ಅವರ ತಂದೆಯವರು ಜಗದೀಶ್ ಶೆಟ್ಟಿ ಬಾಳ ಅಂತ, ಅವರು ರೋಟರಿ ಕ್ಲಬ್ ಬೈಕಂಪಾಡಿಯ ನಿಕಟಪೂರ್ವ ಅಧ್ಯಕ್ಷರು, ಅವರು ಮುಂಬೈಲಿದ್ದರು. ಹಾಗೆ ಮಗಳು ಅವರಿಗೆ ಮಗಳ ಸಹಾಯಕ್ಕೆ ಕೂಡಲೇ ಬರಲಿಕ್ಕೆ ಆಗಲಿಲ್ಲ. ಆದ ಕಾರಣ ಜಗದೀಶ್ ಬಾಳ ಅವರು ಏನು ಮಾಡಿದ್ರು ಹೇಳಿದರೆ ನೆಕ್ಸ್ಟ್ ಬೆಸ್ಟ್ ಥಿಂಗ್ ಅಂತ ಏನು ಹೇಳಿದರೆ ರೋಟರಿ ಅವರಿಗೆ ಫೋನ್ ಮಾಡಿದರು, ಜೆ ಪಿ ರೈ ಅವರಿಗೆ ಫೋನ್ ಮಾಡಿದರು. ಜೆ ಪಿ ರೈ ಅವರು ತಕ್ಷಣ ಯಾವುದೇ ಡಿಲೇ ಇಲ್ಲದೆ ತಕ್ಷಣವಾಗಿ ಪುರುಷೋತ್ತಮ ಅಂಚನರು ಅವರನ್ನು ಜೊತೆಗೂಡಿ ಹಾಗೂ ಅವರ ಮಗ ರಂಜಿತ್ ಮೂರು ಜನ ಕೂಡಲೇ ಧಾವಿಸಿ ಆ ಒಂದು ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಸಹಕಾರಿಯಾದರು, ಬಹಳ ಮುಖ್ಯ ಪಾತ್ರವನ್ನು ವಹಿಸಿದರು. ಇದು ರೋಟರಿ ಇನ್ ಆಕ್ಷನ್ ಅಂತ ಹೇಳುವಂಥದ್ದು ನಮ್ಮದು. ದಿಸ್ ಇಸ್ ಟ್ರೂಲಿ ದ ಸ್ಪಿರಿಟ್ ಆಫ್ ರೋಟರಿ. ಅವರಿಗೆ ಜಗದೀಶ್ ಬಾಳ ಅವರಿಗೆ ನೋಡಿ ರೋಟೇರಿಯನ್ನದೇ ನೆನಪು ಬಂತು. ಈ ರೋಟೇರಿಯನ್ನವರು ದೇ ಡಿಡ್ ನಾಟ್ ಲೆಟ್ ದಮ್ ಡೌನ್, ಕೂಡಲೇ ಅಲ್ಲಿ ಧಾವಿಸಿ ಆ ಕೆಲಸವನ್ನು ನಿಭಾಯಿಸಿಕೊಟ್ಟರು. ಅದಕ್ಕೆ ಜಗದೀಶ್ ಬಾಳ ಅವರು ಒಂದು ಮಾತು ಕಳಿಸಿದ್ದಾರೆ, ನಮಗೆ ಮೆಸೇಜ್ ಕಳಿಸಿದ್ದಾರೆ, ಐ ಆಮ್ ರಿಯಲಿ ಗ್ರೇಟ್ಫುಲ್ ದಟ್ ದೀಸ್ ತ್ರೀ ಪೀಪಲ್ ವೇರ್ ವಿತ್ ಮೀ ಅಟ್ ದಿಸ್ ಟೈಮ್ ಅಂತ. ಅದಕ್ಕೆ ಅವರಿಗೆ ವಿಶೇಷವಾಗಿ ನಮ್ಮ ಕ್ಲಬ್ಬಿನ ಪರವಾಗಿ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೇನೆ. ಮತ್ತು ರೋಟರಿದ್ದು ಒಂದು ಪತಾಕೆಯನ್ನು ಬಹಳ ಹಿರಿಮೆಯಿಂದ ಮೇಲೆತ್ತಿ ನಡೆದಂತಹ ವ್ಯಕ್ತಿಗಳು ಅಂತ ಹೇಳಿ ಬಯಸ್ತಾ ಇದ್ದೆ. ಮತ್ತು ನಮ್ಮ ಸಭೆಗಳ ಅನೌನ್ಸ್ಮೆಂಟನ್ನು ನಾವು ವಾಟ್ಸಪ್ಪಲ್ಲಿ ಮಾಡ್ತೇವೆ. ಎಲ್ಲರೂ ವಾಟ್ಸಪ್ ನೋಡಿಕೊಂಡೇ ಕಾರ್ಯಕ್ರಮಕ್ಕೆ ಆಗಮಿಸಬೇಕು ಅಂತ ವಿನಂತಿ ಇದೆ. ಯಾಕೆಂದರೆ ಪ್ರತಿಯೊಬ್ಬರಿಗೆ ಫೋನ್ ಮಾಡೋದು ಸ್ವಲ್ಪ ಕಷ್ಟಾಗುತ್ತೆ. ನಮ್ಮ ಸದಸ್ಯರು ಭಾಳಷ್ಟು ಶ್ರಮ ವಹಿಸಿದ್ದಾರೆ. ವಿಕ್ರಮ್ ದತ್ತ ಅವರು ಫೋನ್ ಮಾಡಿದ್ದಾರೆ, ಸೌಮ್ಯ ಶೆಟ್ಟಿ ಅವರು ಫೋನ್ ಮಾಡಿದ್ದಾರೆ, ಎಲ್ರಿಗೂ ಫೋನ್ ಮಾಡಿ ಬನ್ನಿ ಬನ್ನಿ ಅಂತ ಕರೆಸಿಕೊಳ್ತಾರೆ. ಇದು ಸ್ವಲ್ಪ ನಾವು ಅದನ್ನು ಸ್ವಲ್ಪ ಮಾರ್ಪಾಡು ಮಾಡಲಿಕ್ಕೆ ಸಾಧ್ಯ ಆದರೆ ಭಾಳಷ್ಟು ಒಳ್ಳೆಯದು. ಅಂದರೆ ನಾವು ವಾಟ್ಸಪ್ ನೋಡಿಕೊಂಡು ಡೇಟ್ ನೆನಪಿಕೊಂಡು ಸಭೆಗೆ ಬರಲಿಕ್ಕೆ ಸಾಧ್ಯ ಆದರೆ ಭಾಳಷ್ಟು ಉತ್ತಮ ಅಂತ ಕೂಡ ಹೇಳಿ ಬಯಸ್ತಾ ಇದ್ದೇವೆ. ಮತ್ತು ರೋಟರಿ ಕ್ಯಾಲೆಂಡರ್ ವಿಷಯದಲ್ಲಿ ಅವರು ಹೇಳಿದರು. ಮತ್ತು ನಮ್ಮ ಕ್ಲಬ್ಗೆ ಸಂಬಂಧಪಟ್ಟಂತೆ ಎರಡು ಮೂರು ಡೇಟ್ಸ್, ಮುಖ್ಯವಾಗಿ 29 ಆಗಸ್ಟ್ ಇಂಡೋರ್ ಸ್ಪೋರ್ಟ್ಸ್ ಇದೆ, ಅದರ ಮೊದಲು ಇಂಟ್ರಾಕ್ಟ್ ಇನಾಗರಲ್, ಮತ್ತು ಜೀವನ್ ಸಂಧ್ಯಾ ಪ್ರಾಜೆಕ್ಟ್ ಬದಿಯಡ್ಕದಲ್ಲಿ ಅದು ವಿಕ್ರಮ್ ದತ್ತ ಅವರು ನೆರವೇರಿಸ್ತಾ ಇದ್ದಾರೆ, ನಾವೆಲ್ಲರೂ ಅವ್ರ ಜೊತೆ ಪಾಲ್ಗೊಳ್ತಾ ಇದ್ದೇವೆ. ಮತ್ತು 20 ಅಕ್ಟೋಬರ್ ಭಾಳ ಮುಖ್ಯವಾದ ದಿನಾಂಕ ನಮಗೆ, ಯಾಕಂದರೆ ನಾವು ಝೋನಲ್ ಕಲ್ಚರಲ್ ಕಾರ್ಯಕ್ರಮವನ್ನು ನಾವು ನಿರ್ವಹಿಸುವಂಥದ್ದು. ಸೊ 29 ಆಗಸ್ಟ್ ಇಂಡೋರ್ ಸ್ಪೋರ್ಟ್ಸು, 20 ಅಕ್ಟೋಬರ್ ಝೋನಲ್ ಕಲ್ಚರಲ್ಲು. ಮತ್ತು ನವಂಬರ್ ಸ್ವಲ್ಪ ಪ್ಯಾಕ್ಡ್ ಮಂತ್ ಇದೆ, ತುಂಬ ಕಾರ್ಯಕ್ರಮ ಇದೆ ನವಂಬರಲ್ಲಿ. 2-3 ನವಂಬರ್ ಡಿಸ್ಟ್ರಿಕ್ಟ್ ಕಲ್ಚರಲ್ಸ್ ಇದೆ, ಮತ್ತು 9-10 ನವಂಬರ್ ಟಿ ಆರ್ ಎಫ್ ಸೆಮಿನಾರ್ ಇದೆ, 17 ನವಂಬರ್ ಔಟ್ಡೋರ್ ಸ್ಪೋರ್ಟ್ಸ್ ಇದೆ, 24 ನವಂಬರ್ ಕ್ರಿಕೆಟ್ ಇದೆ, 30 ನವಂಬರ್ 1 ಡಿಸೆಂಬರ್ ಡಿಸ್ಟ್ರಿಕ್ಟ್ ಸ್ಪೋರ್ಟ್ಸ್ ಇದೆ, ಮತ್ತು 2ನೇ ತಾರೀಕು ಡಿಸೆಂಬರ್ ನಮ್ಮ ಕ್ಲಬ್ಬಿಗೆ ಡಿಸ್ಟ್ರಿಕ್ಟ್ ಗವರ್ನರ್ ಅವರ ಭೇಟಿ ಇದೆ. ಸೊ ಈ ಎಲ್ಲ ಡೇಟ್ಗಳನ್ನು ನಾವು ಮ್ಯಾಗ್ಝಿನ್ನಲ್ಲಿ ಹಾಕ್ತೇವೆ, ಮತ್ತು ಆಗಾಗ ನೆನಪಿಸ್ತಾ ಇರ್ತೇವೆ. ಎಲ್ಲರೂ ಭಾಗವಹಿಸಿ ತುಂಬ ಶ್ರದ್ಧೆಯಿಂದ ಕೆಲಸ ಮಾಡಿ ನಮ್ಮ ರೋಟರಿ ಕ್ಲಬ್ಬಿನ ಪತಾಕೆಯನ್ನು ಭಾಳಷ್ಟು ಎತ್ತರದಲ್ಲಿ ಹಾರುವಂತೆ ಮಾಡಬೇಕು ಅಂತ ವಿನಂತಿಸ್ತಾ ಇದ್ದೇನೆ. ಮತ್ತು ನಮ್ಮ ಡಿಸ್ಟ್ರಿಕ್ಟ್ ಡೈರೆಕ್ಟರ್ ಎಲ್ರಿಗೂ ಸಿಕ್ಕಿರ್ಬೋದು ಅಂತ ಕಾಣ್ತಿದೆ, ಅದರಲ್ಲಿ 2 ಪೇಜ್ಗಳು, ಒಂದು 146, ಇನ್ನೊಂದು 416, ಅದೇ ಅಕ್ಷರಗಳನ್ನು ಆಚೆಚಿ ಮಾಡಿದರೆ ನಂಬರ್ ಸಿಗ್ತದೆ. 146ರಲ್ಲಿ ನಮ್ಮ ಕ್ಲಬ್ ಇನ್ಫಾರ್ಮೇಷನ್ ಇದೆ, 416ರಲ್ಲಿ ನಮ್ಮ ಕ್ಲಬ್ ಅಡ್ವರ್ಟೈಸ್ಮೆಂಟ್ ಇದೆ, ಅದನ್ನು ನೀವು ಖಂಡಿತವಾಗಿ ನೋಡಬೇಕು. ಮತ್ತು ನಮ್ಮ ಎಲ್ಲ ಕಾರ್ಯಕ್ರಮಗಳು ರೋಟರಿಯ ಪ್ರಯಾರಿಟಿ ಏರಿಯಾಸ್ ಒಂದು ಅದರ ಅನುಗುಣವಾಗಿಯೇ ನಾವು ಮಾಡ್ತಾ ಇದ್ದೇವೆ. ಪ್ರಯಾರಿಟಿ ಏರಿಯಾಸ್ 6 ಇದೆ, ಪೀಸ್ ಇದೆ, ಡಿಸೀಸ್ ಪ್ರಿವೆನ್ಷನ್ ಇದೆ, ವಾಟರ್ ಆ್ಯಂಡ್ ಸ್ಯಾನಿಟೇಷನ್ ಇದೆ, ಮೆಟರ್ನಲ್ ಆ್ಯಂಡ್ ಚೈಲ್ಡ್ ಹೆಲ್ತ್ ಇದೆ, ಬೇಸಿಕ್ ಎಜುಕೇಷನ್ ಆ್ಯಂಡ್ ಲಿಟ್ರಸಿ ಇದೆ, ಕಮ್ಯುನಿಟಿ ಡೆವಲಪ್ಮೆಂಟ್ ಇದೆ. ಅದರ ಜೊತೆಗೆ ಡಿಸ್ಟ್ರಿಕ್ಟ್ ಪ್ರಾಜೆಕ್ಟ್ ಈ ವರ್ಷ ಜೀವನ್ ಸಂಧ್ಯೆ, ಮತ್ತು ಸೇಬಲ್ ಲೈಫ್, ಈ ಎಲ್ಲ ಒಂದು ಪ್ರಯಾರಿಟಿ ಏರಿಯಾಸ್ಗೆ ತಕ್ಕಂತೆ ನಾವು ನಮ್ಮ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಆಟಿದ ಒಂದು ಕೂಟದ ಪಂಪನ ಈ ಕಾರ್ಯಕ್ರಮದ ಮಾತ ಸಂಘ ಸಂಸ್ಥೆಯೆಲ್ಲ ಮಲ್ಪ ಡಾಯಿನ ದಯಂದ ಬಂಡ ಅವು ನಮ್ಮ ಸಂಸ್ಕೃತಿನೇ ಸಮಾಜಕ್ಕೆ ತೋಚಪಾದ ಗೊತ್ತಿನ ಇದನ್ನ ನಂಗೆ ಆ ರೀತಿದ ಒಂಜಿ ಅಂದ್ರೆ ನಂಗೆ ಗೊತ್ತಾಗ್ಬಿಜಿ ನಮ್ಮ ಇತ್ತದ ಜೋಕ್ಲಿಗೆ ದಯಮಂಡ ಮೊಬೈಲ್ ಸಿಸ್ಟಮ್ ಹಿಡ್ದಾದ್ರೆ ನಮ್ಮ ಇಂಜಿನಿಯರ್ ಕಲ್ಪವ ಡಾಕ್ಟರ್ಸ್ ಕಲ್ಪವ ಎಂಕ್ಲ ಫ್ಯಾಮಿಲಿ ದಕ್ಕಲ್ಲೇ ನಮ್ಮ ನಿಕ್ಲ ಫ್ಯಾಮಿಲಿ ದಕ್ಕಲ್ಲೇ ಮಾತ್ರ ಜೋಕ್ಲ ನಮ್ಮ ಮಕ್ಕಳು ಉಳ್ಳೇರು ಇಂಜಿನಿಯರ್ಸ್ ಡಾಕ್ಟರ್ಸ್ ಆಗಲೇ ಉಳ್ಳೇರು ಅಂಡ ಅಕ್ಲೆ ಮೊಬೈಲ್ದು ಉಳಾಯಿ ಸೇರಿದು ಹೋತೀರಿ
ಅಕ್ಲೆಗೆ ಇತ್ಯದ ಕಲ್ಚರ್ ಇತ ಸಂಸ್ಕೃತಿ ಸಂಸ್ಕಾರ ಉಂಟತ್ತ ಗುರು ಹಿರಿಯಕ್ಲೇನೆ ಗೌರವಿಸೋಡು ಬಂಧು ಜನಕ್ಲೇನೆ ನಮ್ಮ ಆತ್ಮೀಯತೆಯ ತೂವೊಂದು ಪಡು ಅಂಚನೆ ಇಲ್ಲಡೆ ಬತ್ತನಕ್ಲೇನೆ ನಮ್ಮ ಆತಿಥ್ಯ ಮಲ್ಪಡು ಒರಿಯಡೆ ಪೊರ್ಲುಡೆ ಪಾತ್ರೆಡು ಬಂದ್ಬಿಡು ಭಾರಿ ಕಡಿಮೆ ಆತಿರುತ್ತೆ ಅಂಚಾದೆ ನಮ್ಮ ಇಂಚಿತ್ ಒಳ್ಳೆ ಎಡ್ಡ ಕೆಲಸ ನಮ್ಮ ಈ ಸಮಾಜಕ್ಕೆ ತೊಯ್ಪಾದ ಕೊರ್ಪಣೆ ನಮ್ಮ ಭಾರಿ ಮಲ್ಲ ಜವಾಬ್ದಾರಿ ಇಂಚಿತ್ ಎಡ್ಡ ಕೆಲಸ ರಾಟ್ರಿ ಕ್ಲಬ್ ಅಂತಾರಾಷ್ಟ್ರೀಯ ಸಂಸ್ಥೆ ಆಯ್ನಿ ರಾಟ್ರಿ ಕ್ಲಬ್ ನೆನೆ ಮಲ್ತೊಂದು ಉಂಡು ಮಲ್ಪಣವೇ ಭಾರಿ ಒಂದು ಅಭಿಮಾನದ ವಿಚಾರ ನಾನು ಪಂಡೋದಿಕ್ಲೆ ದುಂಬತ್ತೆ ಅಭಿನಂದನೆ ಸಲ್ಲಿಸಿ ಆಟಿಂದ ಪಣ್ಣಾಗ ಮುಖ್ಯವಾದ ತುಳುನಾಡು ತುಳುನಾಡು ಎಂದು ನಮ್ಮ ಪಣಿಯರ ಪೋನಾಗ ಅವು ಚಂದ್ರಗಿರಿ ಸುಧೇರ್ದೆ ಕುಂದ ಅಲ್ಲಿ ಕಲ್ಯಾಣಪುರ ಸುದೆ ಕಾಸರಗೋಡದ ಚಂದ್ರಗಿರಿ ಸುದೆ ಉಂಡು ಅಲ್ತೆ ಕಾಸರಗೋಡದ ಮುಲ್ಪ ಉಡುಪಿಡ್ದು ಕಲ್ಯಾಣಪುರ ಒಂದು ಸುದೆ ಉಂಡು ಆಡೆ ಮುಟ್ಟ ನಮ್ಮ ತುಳುನಾಡು ಮಲ್ಪ ತುಳು ಪಾತ್ರನಕ್ಕಳು ತುಳುನಾಡು ಅಂಜನೆ ಭಾರಿ ಪೊರ್ಲುದ ಊರವು ತುಳುನಾಡು ತುಳು ಸಂಸ್ಕೃತಿದ ಮುಖ್ಯವಾದ ಪಂಚದ್ರಾವಿಡ ಭಾಷೆಯಲ್ಲಿ ಉಂಜಾಯಿನಂಚಿನ ತುಳು ಭಾಷೆ ಅವು ನಮ್ಮ ಅಪ್ಪೆ ಭಾಷೆ ಈ ಅಪ್ಪೆ ಭಾಷೆ ಉಂಡ ಭಾರಿ ಒಂಜಿ ಸಂಸ್ಕಾರ ಐಕ ಒಂಜಿ ಸಂಸ್ಕೃತಿ ಉಂಡೈತಿ ಅಯ್ನೆ ನಮ್ಮ ಅವು ನಮ್ಮ ಹೃದಯಗೂ ನಮ್ಮ ಹೃದಯಕ್ಕೆ ತಾಗುನಂಚಿನ ನಮ್ಮ ಮನಸ್ಸಿಗೆ ತಾಗುನಂಚಿನ ಒಂಜಿ ಭಾಷೆ ಆ ಭಾಷೆನೇ ಪಾತ್ರನಂಚಿನ ಒಂಜಿ ಊರು ಅಂಚನೆ ನಮ್ಮ ಸಾಹಸ ಮನೋವೃತ್ತಿದಾಗಲಿ ಸತ್ಯ ನ್ಯಾಯ ಧರ್ಮಡು ನಡತೊಂದು ಬತ್ತನಕ್ಲೆ ಯಜಮಾನಿತ್ವ ನಮ್ಮ ಕೊರನಕ್ಲೆ ಮಾತ ಧಾರ್ಮಿಕ ಅಂಚನೆ ಮಾತ ಕ್ಷೇತ್ರವಲ್ಲ ನಮ್ಮ ಎಡ್ಡೆ ಕೆಲಸ ಮಲ್ತನಕ್ಲೆ ನಮ್ಮ ಊರ್ದ ತುಳುವೇರಿನ ಬಂಡ ಐನೆ ನೃಪತುಂಗ ಕವಿ ಭಾರಿ ಪೊರ್ಲುಡು ಬಂದೆ ಒಂಜಿ ಒಳ ಒಂದು ಸಬಿಟ್ಟು ಬಂಡೆ ನೃಪತುಂಗ ಕವಿ ಐನೆ ತುಳುನಾಡದ ತುಳುವೇರ ಆಯ್ನಕ್ಲೆ ಎಂಚ ಉಪ್ಪೇರು ಐನೆ ಹಳೆಗಣ್ಣೊಡು ಇಂಚ ಬಂಡರಿ ಪದ ನರಿದು ನುಡಿಯಲು ನುಡಿದುದ ನರಿದು ಆರಯಲು ಆರ್ಪರ್ ಆ ನಾಡವರ್ಕಲ್ ಚದುರರ್ ನಿಜದಿಂ ಕುರಿತೋದರೆ ಶಾಸ್ತ್ರ ಪ್ರಯೋಗ ಪರಿಣತಮದಿಗಳು ಇನ್ನು ನಂಕೆ ಬಂದರೆ ಬಾತೀರ ಬಂಡ ಒವೇ ಒಂದು ವಿಚಾರನು ಬಾರಿ ಪೊರ್ಲುಡು ಪಾತೀರ ನಂಕೆ ಸಾಮರ್ಥ್ಯ ಉಂಡಿಗೆ ಒವೇ ಒಂದು ಶಬ್ದನ ಅರ್ಥೈಸಿದ ಅಯ್ಯ ನೆನಪಾಯ ನನಗೆ ಸಾಮರ್ಥ್ಯ ಉಂಡಿಗೆ ನಂಕೆ ವಿದ್ಯೆ ಜಿನ್ನಲ ಆಯ್ನ ಶಾಸ್ತ್ರೋಕ್ತವಾದ ಪಾತ್ರ ನಂಚಿನ ಚಾಕಚಕ್ಯತೆ ತುಳುವೆರಾಯ್ನ ನಮ್ಮಡ ಉಂಡಿಗೆ ಇನ್ನು ನಮ್ಮ ಒಂಜಿ ಇಂಚಿನ ಪೇರ್ಮಂಡ ನಮ್ಮ ಒಂಜಿ ಘನತೆ ನಮಗೆ ನೃಪತುಂಗ ಕವಿಗೊರ್ನಂಚಿನ ಒಂಜಿ ಭಾರಿ ಒಂಜಿ ಎಡ್ಡೆ ಪಾತ್ರ ಅಂಚಿತ್ತಿ ಜನಕಲಾಯ್ನ ನಮ್ಮ ಇತ್ತೆ ಈ ಒಂಜಿ ದುಂಬುದ ತುಳುನಾಡು ನಮ್ಮ ವಾರೀತಿ ನಮ್ಮ ಹಿರಿಯಕ್ಕೆ ನೇನು ವಾರೀತಿ ಮಲ್ತೊಂದು ಬತ್ತೆರ ಆ ಒಂಜಿ ಧಾರ್ಮಿಕವಾಯಿನ ಸಂಪ್ರದಾಯ ಉಪ್ಪುಣ ಆ ಧಾರ್ಮಿಕವಾಯಿನ ಒಂಜಿ ನಮ್ಮ ದೇವ ದೇವರು ಅಂಚನೆ ನಮ್ಮ ಮಲ್ಪಡು ನಮ್ಮ ಇಲ್ಲಲು ಮಲ್ಪಡಂಚಿನ ಆ ಕೂಡು ಕುಟುಂಬದ ಆ ಒಂಜಿ ವಿಚಾರಗಳನ್ನು ಅಯ್ನ ಭಾರಿ ಪೊರ್ಲುಡಾಕ್ಲೆ ಮಲ್ತೊಂದು ಬತ್ತೇರಿ ಆಂಡ ಇತ್ತೆ ನಮ್ಮ ಐಡಿ ದೂರ ಪೋಂದು ಉಪ್ಪುಣಿಡ್ದಾದೆ ನಮ್ಮ ಐನೆ ಪುನಃ ವಿರ ಐನು ಪುರ ಇಂಚನೆ ಮಲ್ಪಣದೆ ನೆನಪು ಮಲ್ಪಣಂಚಿನ ಒಂದು ಕೆಲಸ ನಮ್ಮ ಮಲ್ತೊಂದಿಲ್ಲ ಇತ್ತೆ ಸಾಮಾನ್ಯವಾಗಿ ಜನವರಿ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಮೇ ನಮ್ಮ ಮಾತಾಡಲಿ ಗೊತ್ತುಂಡು ಅವು ಈ ಮಾತಾಡಲಿ ಗೊತ್ತಿದ್ದನ ಆಂಡ ನಮ್ಮ ತಿಂಗಳದ ಪುದರ್ ನಮ್ಮ ಜೋಕ್ಲೆ ಗೊತ್ತಿದ್ದು ಮುಖ್ಯವಾಗಿ ಪಗ್ಗು ದೇಶ ಕಾರ್ತಿಯಳು ಆಟಿ ಸೋಣ ನಿರ್ನಲ್ ಬುಂತಿಯಲು ಜಾರ್ದೆ ಪಾರ್ದೆ ಮಾಯಿ ಸುಗ್ಗಿಂತ ನಮ್ಮ ಈ 14 ತಿಂಗಳು ನಮ್ಮ ಜೋಕ್ ಇತ್ತದ ಜೋಕ್ಲೆ ಅವು ಗೊತ್ತಪ್ಪದು ಐದು ಪಂಡುಜಾರಿ ಆಂಡ ಇದು ಅಕ್ಲೆ ಗೊತ್ತುಬೋದು ಐಕೆ ಪ್ರತಿಯೊಂದು ತಿಂಗಳ ಭಾರಿ ವಿಶೇಷತೆ ಉಂಡು ಐಟೆ ಈ ಆಟಿ ತಿಂಗಳು ಬಂದ್ಬಿಡವು ಎಂಚಂದ ಉಂಡ ಅವು ಭಾರಿ ಕಷ್ಟದ ಕಾಲ ಮುಖ್ಯವಾದ ಕಾರ್ತಿಯಲು ಭಾರಿ ಬರ್ಸ ಬರ್ಪಣಂಜ ಕಾಲ ಆಟಿ ತಿಂಗಳ ಭಾರಿ ಬರ್ಸ ಬರ್ಪಣಂಜ ಕಾಲ ಈ ಆಟಿ ತಿಂಗಳು ಭಾರಿ ಕಷ್ಟದ ಕಾಲ ಈ ಕಷ್ಟದ ಕಾಲಡು ನಮ್ಮ ನಮ್ಮ ಈ ಹಿರಿಯಕ್ಲೆ ಆ ಕಾಲಡು ಎಂಚ ಬದುಕೊಂದಿತ್ತಿರೋಂಡ ಆ ಪ್ರಕೃತಿ ಸಿಕ್ಕಿನ ಅಂಚಿನ ಇಂಚಿನ ಸೊತ್ತುಲುಂಡು ಐನು ಉಪಯೋಗ ಮಲ್ತೊಂದು ಅಕ್ಲೆ ಬದುಕೊಂದಿತ್ತೇರಿ ಆ ಬದುಕೊಂದಿತ್ತಿನಲ್ಲ ಐಟ ಪಿರವು ಒಂಜಿ ವಿಶೇಷವಾಗಿ ಒಂಜಿ ಹಿನ್ನೆಲೆ ಉಪ್ಪುಂಡು ಒಕ್ಕಡೆ ಆಗ್ಲೆ ಐನೆ ಮಲ್ತಿದ್ದೀರಿ ಒಂಜಿ ಮುಖ್ಯವಾಗಿ ಅಕ್ಲೆ ರಾಗಿದ ಗಂಜಿಲ ಮಲ್ತೊಂತೇರಿ ಮೆತ್ತದ ಗಂಜಿಲ ಮಲ್ತೊಂತೇರಿ ತೇರದ ಕೊಡಿತ ಚಟ್ನಿ ಮಲ್ತೊಂದಿತ್ತೇರಿಗೆ ನಾನಿಲ್ದ ಕೊಡಿತ ಚಟ್ನಿ ಮಲ್ತೊಂತೇರಿ ತಿಮರದ ಚಟ್ನಿ ಮಲ್ತೊಂದಿತ್ತೇರಿ ಅಂದರೆ ತೋದ ನಂಗೆ ತಿಳಿಯೊಂದುಂಡು ತಜಂಕದ ಕಜ್ಬುಲ ಮಲ್ತೊಂತೇರಿ ಚೇಟ್ಲನ್ನ ತೌತೆಲ್ಲ ಪಾಡ್ದೆ ಕಜ್ಬು ಮಲ್ತೊಂದಿತ್ತೇರಿ ಐ ಇಂದು ಮಾತ್ರ ಆ ಪ್ರಕೃತಿ ತಿಕ್ಕುಣಂಚಿನ ಆ ವಸ್ತುಲುಂಡತ ಐನೇ ಅಕ್ಕಲು ನಾಡ್ದೆತ್ತೊಂದು ಐತ ಈ ಕಜ್ಬುಲ್ ಮಲ್ತದೆ ಅಕ್ಕಲು ತಿನ್ನೊಂದಿತ್ತೇರಿ ಆಂಡಲ ತಿನ್ನೊಂದಿತ್ತೆ ಇತ್ತ ಡಾಕ್ಟ್ರೇ ಐತ ದಾಹದೆತ್ತಂದ್ರೆ ಔಷಧೀಯ ಗುಣಗಳು ಮಾತ್ರ ಉಂಡೈತಿ ಅದು ತಿನ್ನೊಂದಿತ್ತಿನ ಪೊಕ್ಕಳ ತಿನ್ನೊಂದಿತ್ತಿನ ಎತ್ತೈತಿ ಐಟ ಔಷಧೀಯ ಗುಣಗಳುಂಡು ಐನಕ್ಕೆ ತೆರೆಯೊಂದಿತ್ತೇರಿ ಅಂಚಾದೆ ಅವು ಅಕ್ಕಲಿಗೆ ರುಚಿಸೊಂದಿತ್ತೆ ದಾಯ ಎಂದು ಬಂಡ ಮುರಣಿ ಆನೆ ಪಂಡೆ
ದುಂಬುದಕ್ಕೆ ದುಂಬುದಕ್ಕೆ ಭಾರಿ ದುಡಿಮೆ ಇತ್ತು. ಅಕ್ಕಳಿಗೆ ಕಂಡೋಡು ಪೊರ್ಲು ಕಂಡೋಡು ತೋಟೋಡು ಬೆಂದು ನಿಂತೀರಿ, ಬೆಂದು ನಿಂತದ್ದು ಇಲ್ಲಡೆ ಬತ್ತದಕ್ಕೆ ಒಣಸು ಮಲ್ ತಂತೀರಿ. ಹೆಂಚಿನ ಒಣಸು ಮಲ್ ತಂದ್ರೆ ಗಂಜಿ ಚಟ್ನಿ ಮಲ್ ತಂತೀರಿ. ಅಕ್ಕಳಿಗೆ ಅಪ್ಪಾಗ ಗಂಜಿ ಚಟ್ನಿ ಇಲ್ಲ, ಅಕ್ಕಳಿಗೆ ರುಚಿ ಆಗಿತ್ತು. ಇತ್ತದ ನಮ್ಮ ಫಾಸ್ಟ್ ಫುಡ್ ಇಡ್ದು ಅದು ನಮ್ಮ ನಾಲ್ಕನೆ ಕರೆಂಚಿ ಹೋದ್ರಿ. ಅಂಚಾದ ನಮಗೆ ವಾ ಫುಡ್ ವಾ ಆಹಾರ ನಮಗೆ ಇತ್ತೆ ಬತ್ತೋಜಿ. ಆ ಒಂದು ಪರಿಸ್ಥಿತಿಗೆ ನಮ್ಮ ಎತ್ತದು ಇಲ್ಲ ಅಂದ್ರೆ ಇತ್ತೆ ಅವು ನಮ್ಮ ತೆರೆಯೊಂದಿತ್ತು ನಂಜನ ವಿಚಾರ. ಅಂಚಾದ ನಮ್ಮ ಈ ಒಂದು ನೆಟ್ ಇತ್ತ ಆಟದ ಅಮಾವಾಸ್ಯೆ ಅಂತ ಬಂದ್ಬಣವ ಆಟದ ಅಮಾವಾಸ್ಯೆ ಅಂತ ಬರ್ಬೋಣ ಆಟದ ಅಮಾವಾಸ್ಯೆ ಅಂತ ಬಂದ ಅವಳು ಎಂಚ ಅವು ಇತ್ತಂಡ ಈ ಪಾಲದ ಮರತ ಯಜಮಾನಿ ದುಮ್ಮುನಾಣಿ ಪಾಲದ ಮರತ ಆಡಿ ಆಡಿಬೋದು ಐತ ಅಡಿಟೊಂದುದು ಒಂದು ಬೊಳ್ಳು ಕಲ್ಲನ್ನು ಪತ್ತೊಂದು ಕೋಪಿಗೆ ಹೋದು ಆ ಒಂಜಿ ಬಚ್ಚಿರೆ ಬಜ್ಜೆಲ್ಲ ದೀದು ಬೊಳ್ಳು ಬೊಲ್ದ ಆ ಕಲ್ಲನ್ನು ಅಲ್ಪ ದೀದು ಒಂಜಿ ಐಕ್ ಒಂಜಿ ನೂಲು ಕಟ್ಟದೆ ಅವಳು ಪ್ರಾರ್ಥನೆ ಮಲ್ಕೋಗಿ ದುಮ್ಮುನಾಣಿ ಅಮಾವಾಸ್ಯದ ದುಮ್ಮುನಾಣಿ ಪ್ರಾರ್ಥನೆ ಮಲ್ಕೋಗಿ ದಾಂಡ ಎಲ್ಲ ಈ ಒಂಜಿ ನೆಟ್ಟು ಈ ಮರ ತಡಿಟ್ಟು ಮಾತ ರೀತಿದ ಔಷಧ ಎಲ್ಲ ಔಷಧ ಮತ್ತೆ ಸೇರೋಡು ಬಂದ್ಬಿಡ ಒಂದು ಪಾತ್ರೆ ಪಂಡದೆ ಅಲ್ಲಿ ಕೈ ಮುಗಿದು ಬಕ್ಕ ಗೋಪೆಗೆ ಮತ್ತೆ ಮಲದಲ್ಲಿ ಬೊಲ್ಪಾಪನ ದುಂಬು ಆಡೆ ಬತ್ತದೆ ಆ ಮರ ಆ ಕಲ್ಲಿಡೆ ಅಲ್ಲಿ ಸರಿಯಾದ ಕುಟ್ಟುದು ಐತ ಕೆತ್ತನೆ ದೆತ್ತದೆ ಮತ್ತೆ ಇಲ್ಲಡೆ ಕೊಡೋದು ಕಷಾಯ ಮಗುವಿಗೆ ಆ ಕಷಾಯಡು ಆ ಪಾಲದ ಕೆತ್ತದ ಕಷಾಯಡು ಎಂಜಿನೊಂಡ ಮಾತ ರೀತಿದ ಔಷಧೀಯ ಗುಣ ಒಂದು ಬಂದ್ಬಿಡವು ನಾ ತೆರೆಯೊಂದಿತ್ತೇನೆ ಅಯ್ಯ ಪರ್ಣಕ್ಕೆ ಅಯ್ಯ ದೆತೊಂಡ ವಾ ರೀತಿದ ಒಂಜಿ ರೋಗ ರುಜಿನ ನಮ್ಮ ದೇಹಡು ಉಪ್ಪುಣ ಅವು ಮಾತ ವಿದಾಯ ಬತ್ತದೆ ನಮ್ಮ ಎಡ್ಡ ರೀತಿದ ಒಂಜಿ ತೆನಸನ್ನು ತಿನಿಯರೆ ತಿಂದದೆ ನಮ್ಮ ಆರೋಗ್ಯವಾದಂತರ ಅದು ಉಪ್ಪೊಡಿ ಉಪ್ಪೊಡಿ ಬಂದ್ಬಿಡ ಒಂಜಿ ಪಾತ್ರ ಒಂಜಿ ವಿಷ ವಿಚಾರನು ನಮ್ಮ ಹಿರಿಯಕ್ಕೆ ಆದುಂಬು ನಮಗೆ ತೊಯ್ಪಾದು ಕೊಡ್ತೇವೆ ನಮ್ಮ ಆಟಿಕಳಂಜಿ ಬರ್ಬಿಡು ನಮ್ಮ ಪಂಪ ಆಟಿಕಳಂಜಿನ ತುಯ್ಯರ ಸುಲಭ ಅಯ್ಯ ನಮ್ಮ ತುಳುನಾಡ ವೈಭವ ಮಲ್ತದ ಅಯ್ಯ ತೊಯ್ಪೋಬ ಆಂಡ ಆಟಿ ಕಳಂಜ ಕಳಿಂಜನ್ನು ತೂನಾಗ ಆಟಿ ಕಳಂಜ ದಾಯ ಅವನಿಂದ ಬತ್ತದ ಬಂಡ ನಮ್ಮದು ನಮ್ಮ ಅಯ್ಯ ಮಾರಿ ಗಿಡ ಉಣೆ ಅಂದ್ರೆ ಊರದ ಮಾರಿನ ಗಿಡ ಉಣೆ ಅಂದ್ರೆ ಪಂಡ ಅಯ್ಯ ತಿರ್ಗಾವಂದು ಬಂದಾಗ ಆ ದುಷ್ಟಶಕ್ತಿಲು ಮಾತ್ರ ಅವು ದೂರ ಹೋದು ಅಲ್ಪ ಆ ಜಾಗಡ್ ಏನಾದಾನು ಅವನು ಶುದ್ಧೀಕರಣ ಮಲ್ಪಣಿನ ಒಂಜಿ ಒಂಜಿ ವಿಚಾರವ ಆ ಒಂಜಿ ಆಟಿ ಕಳಂಜಿನ ಕಲಿಂಜಿಡು ಉಂಡು ಅವು ಆ ಒಂಜಿ ಆಟಿ ಕಳಂಜಿ ಆ ಮಾರಿನ ದೂರ ಮಲ್ಪಣ ಒಂಜಿ ವಿಚಾರವನ್ನು ನಾವು ನಮ್ಮ ಆ ಹಿಂದ್ ದುಂಬುದಕ್ಕೆ ಮಾತ್ರ ಮಲ್ತದೆ ತೋಜಾದು ಕೊಡ್ತೇವೆ ನಾವು ಪತ್ರಡ್ಡೆ ದಿಂಪ ಪತ್ರಡ್ಡೆ ಚೇವುಡು ಮಲ್ತನಿ ಪತ್ರಡ್ಡೆ ಆ ಚೇವುಡು ದಹನಂಡ ಆ ಪತ್ರಡ್ಡಿನ ಆಟದ ಸಮಯ ತಿನ್ಪಡ ಅವು ಕರ್ಲಿಡಿತಿನ ವಾ ಒಂಜಿ ಬೊಡ್ಚಂದನ ವಸ್ತುಲೇನು ಮಾತ್ರ ದಾನಿ ಪಿದಾಯಿ ಒಳಗೆ ಡಾಕ್ಟ್ರಿಗೆ ಗೊತ್ತುಬೋ ಈ ಪತ್ರಡ್ಡೆ ಅದನ್ನು ಈ ತರಕುಜಾಲ ಬೋದಿತ್ತಲ್ಲ ಅಯ್ಯನು ಪಿದಾಯಿ ಒಳ ಅಂತೇನೆ ಒಂದು ಸುತ್ತಿಗೆ ಅಂಚಾದ್ರೆ ಅಯ್ಯನ ಸರಿ ಆಟಿಡಿ ತಿಂಗಳು ಸರಿ ತಿನ್ನಂಡ ಅಂಚಿನ ಒಂಜಿ ಕರ್ಲಿನ ಶುದ್ಧ ಅನ್ಪಣಿನ ಕೆಲಸ ಯಾರೆಲ್ಲ ಆಪಣ ಮಾಡ್ಬಿಡ ನಮ್ಮ ಹಿರಿಯಕ್ಕೆ ತೊಯ್ಪದ್ ಕೊಡ್ತೀರಿ ಅಂಚಾದ್ರೆ ಅಯ್ಯನ ನಮ್ಮ ಆಟದ ತಿಂಗಳೇ ಆ ಪತ್ರಡ್ಡೆ ಮಲ್ತದ ತಿನ್ಪಣಿನ ಒಂಜಿ ಒಂಜಿ ಪದ್ಧತಿ ಎಲ್ಲ ಉಂಡು ಮಾತ್ರ ತಂದೆ ಸಾಮಾನ್ಯವಾದ ಹೆಚ್ಚಿನ ಪಾತ್ರೆ ಹೋಗಿ ಭಾರಿ ಒಂದು ಪೊರ್ಲದ ಒಂದು ತುಳಿತ ಒಂದು ಪದ್ಯ ಉಂಟು ಅಯ್ಯನ ಕಂಡದೇ ಉಂಟು ರೈತ ಇಡೀ ಆಟ ಮೇರು ಪಾತ್ರೆ ನಮ್ಮ ಹೊಸಕರು ಮೇರೆ ವಿದ್ಯಾರ್ಥಿ ಶೆಟ್ಟು ಪಾತ್ರೆ ನೀನು ಭಾರಿ ಪೊರ್ಲು ಒಂದು ಆಣಿ ಅಂಜಿ ಭಾರಿ ನೆಟ್ಟು ಆಟಿದ ತಿಂಗಳದ ಮಾತ್ರ ಇಡೀ ಚಿತ್ರ ಬರ್ಕೊಂಡು ನೀನು ಕೇಳಲೆ ಅಯ್ಯನ ಕೇಳಿ ಅಯ್ಯನ ಕೇಳಿ ಯಾರು ನಿಕ್ಲಿಗೆ ಐದು ಬಗ್ಗೆ ನಾನು ಮಾತ್ರ ಉಂಟದೆ ನೋಡಿ ಅವು ಎಂಚ ಉಂಟುದಾನ ಆಟಿ ಬತ್ತಂಡು ತುಳುವ ನಾಡಿಗೆ ಕುಡರಿ ರಾಮನ ಈ ಪೊರ್ಲ ಸೃಷ್ಟಿಗೆ ಆಟ ಕೋಲ ಅಂಕ ಆಯನದ ಬೂಡುಗು ಆಟ ಕೋಲ ಅಂಕ ಆಯನದ ಬೂಡುಗು ತಾರೆ ಬಾರೆ ಕಂಗು ಕುಕ್ಕು ಪೆಲಕಾಯದ ಬೂಡುಗು ಕಾರ್ತಿಯಲು ಕರೆಂಡು ಆಟಿ ಬತ್ತಂಡು ತುಳುವ ನಾಡಿಗೆ ಕುಡರಿ ರಾಮನ ಈ ಪೊರ್ಲ ಸೃಷ್ಟಿಗೆ ಆಟಿ ಸಿಂಗಡೆ ದಾನಿ ಸಾನೋದಲಯನ ಹೊಸ ಸಾನೋದಲಯ ಕೋಪ ಭೂತಲು ಮಾತ ಆಟಿ ಸಿಂಗಡೆ ದಾನಿ ಸಾನೋದಲಯ ಕೋಪ ಭೂತಲು ಮಾತ ದೇಬರೆಗೆ ಪೂಜೆ ಪುರಸ್ಕಾರ ಜಾತ್ರೆ ದಾಂತಿ ದರಿದ್ರ ತಿಂಗಳು ವಾವಂಜಿ ಶುಭ ಕಾರ್ಯ ಇಜ್ಜಂದಿ ಶೂನ್ಯ ತಿಂಗಳು ಆಟಿ ಬತ್ತನೆ ತುಳುವ ನಾಡಿಗೆ ಕುಡರಿ ರಾಮನ ಪೊರ್ಲ ಸೃಷ್ಟಿಗೆ ಆಟಿ ಆಡೊಂದು ಪೋಪುಂಡು ತುಳಿ ಆಟಿ ಆಡೊಂದು ಪೋಪುಂಡು ಸೋಣ ಓಡೊಂದು ಪೋಪುಂಡು ಬೆಚ್ಚ ಬೆಚ್ಚ ಚಾತೊಟ್ಟಿಗೆ ಪೆಲಕಾಯಿ ಹಪ್ಪಳ ಕುರುಕುರು ತಜಂಕ್ ಲಾಂಬು ಕಣಿಲೆ ಪತ್ರೊಡೆ ಉಪ್ಪಡಚ್ಚಿಲಿ ತಿಮರೆ
ತೇರದ ಕೊಡಿ, ಪೆಲಕಾಯಿ ಗಂಜಿ, ನೀರು ಕುಕ್ಕುದ ಚಟ್ನಿ, ಅದ್ಭುತ ತಿಂಗಳು, ಆಟಿ ಬತ್ತನೆ, ತುಳುವನಾಡಿಗೆ ಕುಡರಿ ರಾಮನ ಈ ಪೊಲ್ಲ ಸೃಷ್ಟಿಗೆ ಚೆನ್ನೆಗೊಬ್ಬುದ ನೋಡಿ ತೊಳೆ ಚೆನ್ನೆಗೊಬ್ಬುದ ಸೈತು ನಕಲೆನ ನೆನಪುಗೂ ಅಗೆಲು ಬಳಸುನ ಸಂತಾನ ಆಂಡ ಸಂತಾನ ಆಂಡ ದೈವ ಬಲ ಪೂಜಿ ಪಂಪಿನ ಪಂಪಿನ ಈ ಹೊಸ ಪಂಪಿನ ಈ ತಿಂಗಳು ಹೊಸ ಮದಿಮಾಲು ಅಪ್ಪೆ ಇಲ್ಲನ್ನು ಸೇರುಣ ಆಟಿ ತಿಂಗಳು ತುಳುವನಾಡಿಗೆ ಕುಡರಿ ರಾಮನ ಈ ಪೊಲ್ಲ ಸೃಷ್ಟಿಗೆ ಆಟಿ ಅಮಾಸೆಗೆ ಪಾಲೆ ಕೆತ್ತೆದ ಕಷಾಯ ಮೆಂತೆ ಗಂಜಿದ ರುಚಿ ಊರಿಗು ಬೈದಿನ ಮಾರಿ ಮಾರಿ ಊರಿಗು ಬೈದಿನ ಮಾರಿ ಬೆರಿಪತ್ತೆರೆ ಆಟಿ ಕಲೆಂಜೆ ಬರ್ಪಿನ ಪೊರ್ಲು ರೋಗ ರುಜಿನಲೆನ್ನೆ ಪಿದೈ ಪಾಡ್ಯರೆ ಆಟಿ ಪಿದೈ ಪಾಡುನ ಸಂಪ್ರದಾಯ ಇಂದುವೆ ಆಟಿ ಬತ್ತಲು ತುಳುವ ನಾಡಿಗೆ ಕುಡರಿ ರಾಮನ ಈ ಪೊರ್ಲು ಸೃಷ್ಟಿ ಇಂದು ಇಂಚಿತ್ತಿ ಕಾವ್ಯಮಯಮಯವಾಯಿನಂಚಿನ ಈ ಒಂಜಿ ಸಾಹಿತ್ಯಾತ್ಮಕವಾದ ಕಾವ್ಯ ಉಂಡತೆ ಇಂದು ಆಟಿದ ಒಂದು ವಿಶೇಷತೆ ಬಾರಿ ಪೊರ್ಲುಡು ನಿಕ್ಲೆಗೆ ತೋಚಪಾದು ಕೊರ್ಪುಡು ಎನ್ನ ಮಾತೃಭಾಷೆ ತೊಳುವೆ ಅಂಚ ಬಾರಿ ವಿಶೇಷವಾದ ಒಂದು ಮೆಮರೀಸ್ ಉಂಡೆ ಅಂತ ಆಯ್ತ ಬಗ್ಗೆ ಈಗ ಇದೊಂದು ವಿಶೇಷವಾದ ತಿಂಗಳು ಈ ತಿಂಗಳಲ್ಲಿ ಮದುವೆ ಆಚರಿಸಿದವರು ಮತ್ತು ಹುಟ್ಟಿದವರು ನಮ್ಮಲ್ಲಿ ಇದ್ದಾರೆ ಅವರನ್ನು ಈಗ ನಮ್ಮ ಮೆಂಟರ್ನಲ್ಲಿದ್ದಾರೆ ನಮ್ಮ ಜಿ ಎಸ್ ಆರ್ ಅವರು ಇದ್ದಾರೆ ಪಾಸ್ಟ್ ಡಿಸ್ಟ್ರಿಕ್ಟ್ ಗವರ್ನರ್ ಡಾಕ್ಟರ್ ಬಿ ದೇವದಾಸ್ ರೈಯವರು ಇದ್ದಾರೆ ಮಲ್ಟಿಪಲ್ ಪಾಲಿಯರೆಸ್ ಫೆಲೋ ಆಗಿದ್ದಾರೆ ಅವರು ವಿಶೇಷವಾಗಿ ರೋಟರಿಯಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದಾರೆ ಅವರ ಮೂಲಕ ನಮ್ಮ ಈ ಆನಿವರ್ಸರಿ ವಿಶಸ್ ಅನ್ನು ಈಗ ಹೇಳಬಯಸ್ತಾ ಇದ್ದೇನೆ ಅವ್ರಿಗೆ ಎಲ್ರಿಗೂ ಒಂದು ಚಾಕ್ಲೇಟ್ ಕೊಡಬೇಕು ಅಂತ ನಾನು ಕೇಳಿಕೊಳ್ತೇನೆ ಹಾಗೂ ಅಭಿನಂದನೆಗಳು ಅವು ಏತು ಬಂದ್ರೆಲ್ಲ ಕಡಿಮೆನೆ ಒಂದು ಮತ್ತೆ ಇಲ್ಲಿ ನಮ್ಮಲ್ಲಿ ಹುಟ್ಟಿದವರು ಒಡನಾಡಿಗಳು ಬಹಳಷ್ಟಿದ್ದಾರೆ 19 ಜುಲೈ ವಿನೀಶಾ ಮತ್ತು ತಪಸ್ಯ ಇವರಿಬ್ಬರು ಇದ್ದಾರೆ ಹುಟ್ಟಿದ್ದು 19 ಜುಲೈ ಬಂದು ಚಾಕ್ಲೇಟ್ ತಪಸ್ಯ ಬಂದು ಚಾಕ್ಲೇಟ್ ಪಡ್ಕೊಳ್ಬೇಕು ಡಾಕ್ಟರ್ ದೇವದಾಸ್ ರೈ ಅವರಿಂದ ಹಾಗೆಯೇ 8 ಜುಲೈ 8ನೇ ತಾರೀಕು ಜುಲೈಯಲ್ಲಿ ಆ್ಯನ್ ಸುಜಾತ ಅವರು 19 ಜುಲೈ ಅವರ ತಾಯಿಯವರು ಅವರಿಗೆ ವಿಶೇಷವಾಗಿ ಇದನ್ನು ನಮ್ಮ ಪ್ರೀತಿಪೂರ್ವಕವಾಗಿ ಕೊಡಬೇಕು ಅದನ್ನು ಹಸ್ತಾಂತರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ ಮತ್ತೆ ವಿಠಲ್ರವರು ಶ್ರೀ ವಿಠಲ್ರವರು 8ನೇ ಜುಲೈಗೆ ಹುಟ್ಟಿದವರು ಅವರು ಕೂಡ ಬಂದು ಅವರು ರಾಜೀವಿ ಕೆಂಪುಮಣ್ಣು ಅವರ ಹಸ್ಬೆಂಡ್ ಆಗಿದ್ದಾರೆ ಅವರು ಅವರ ಬರ್ತ್ಡೇ 8ನೇ ತಾರೀಕು ಜೊತೆ ಅದೇ ರೀತಿ ಅಭಿನಂದನೆಗಳು ಶ್ರೀ ವಿಠಲ್ ಅವರಿಗೆ 16ನೇ ತಾರೀಕು ಜುಲೈ ಬರ್ತ್ಡೇ ಆಚರಿಸುವವರು ಶಮನ್ ಅವರು ಶಮನ್ ಅವರು ವೇದಿಕೆಗೆ ಬಂದು ಒಂದು ಚಾಕ್ಲೇಟ್ ಅನ್ನು ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದೆ ಹ್ಯಾಪಿ ಬರ್ತ್ಡೇ ವಿಶಸ್ ಟು ಯು ಶಮನ್ ಹಾಗೆ 24 ಜುಲೈ ಲೋಕಯ್ಯ ಅವರು ವಾಣಿ ಲೋಕಯ್ಯ ಅವರ ಮನೆಯವರಾದ ಶ್ರೀ ಲೋಕಯ್ಯ ಅವರ ಬರ್ತ್ಡೇ 24 ಜುಲೈ ಅವರು ಬಂದು ದಯವಿಟ್ಟು ಒಂದು ನಮ್ಮ ಕಿರು ಕಾಣಿಕೆಯನ್ನು ಪ್ರೀತಿಪೂರ್ವಕವಾಗಿ ಪಡ್ಕೊಳ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ ಅಭಿನಂದನೆಗಳು ಹ್ಯಾಪಿ ಬರ್ತ್ಡೇ ಅದೇ ರೀತಿ ಅದೇ ದಿವಸ 24 ಜುಲೈ ಜಾನ್ ನಿಹಾರ್ ಚಂದ್ರ ಚಂದ್ರಶೇಖರ್ ಹೆನ್ನಾಲ್ ಅವರ ಮಗ ನಿಹಾರ್ ಚಂದ್ರ ಅವರು ಅವರ ಬರ್ತ್ಡೇ ಅದೇ ದಿವಸ ಅವರ ತಾಯಿಯವರು ಬಂದು ಈ ಒಂದು ಸ್ವೀಟನ್ನು ಪಡ್ಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ 2ನೇ ತಾರೀಕು ಆಗಸ್ಟ್ ಜಾನ್ ಶ್ರೀಹರಿ ಅವರು ಅವರ ಬರ್ತ್ಡೇ ಡಾಕ್ಟರ್ ಅನಂತನ್ ಅವರು ನಮ್ಮೊಂದಿಗಿದ್ದಾರೆ ಅವರು ಬಂದು ಜಾನ್ ಶ್ರೀಹರಿ ಅವರ ಬರ್ತ್ಡೇ 2ನೇ ತಾರೀಕು ಆಗಸ್ಟ್ ಅಥವಾ ಮೇಡಮ್ ಅವರು ಕೂಡ ಬಂದು ತಗೊಳ್ಬಹುದು ಇನ್ನೊಂದು 2ನೇ ತಾರೀಕು ಆಗಸ್ಟ್ ಆನ್ ಲತಾ ಅವರು ವಿಕ್ರಮ್ ದತ್ತ ಅವರ ಮಡದಿಯವರು ಹಾಗೆ ನಮ್ಮ ಬಹಳ ಇಂಪಾರ್ಟೆಂಟ್ ಮೆಂಬರ್ ಅವರು ಆನ್ ಲತಾ ಅವರು ಬಂದು ಚಾಕ್ಲೇಟ್ ಸ್ವೀಕರಿಸಬೇಕು ಹ್ಯಾಪಿ ಬರ್ತ್ಡೇ ಇನ್ ಅಡ್ವಾನ್ಸ್ ಮತ್ತೆ 5ನೇ ತಾರೀಕು ಆಗಸ್ಟ್ ಆನ್ ಸುಪ್ರಿಯಾ ವೈಫ್ ಆಫ್ ವಿನಯ್ ಕುಮಾರ್ ಅವರ ಬರ್ತ್ಡೇ ಅವರಿಗೆ ಬರ್ತ್ಡೇ ವಿಶಸ್ ನಮ್ಮ ಮೂಲಕ 10ನೇ ತಾರೀಕು ಆಗಸ್ಟ್ ಆನ್ ಸ್ಮಿತಾ ಚಂದ್ರಶೇಖರ್ ಅವರ ಮಿಸ್ಸಸ್ ಅವರು ಅವರು ನೆನಪು ಮಾಡ್ಕೊಳಂಚಿನ ಕಾರ್ಯಕ್ರಮ ಅಂದ್ರೆ ನೀವೇ ಆಟಿಡ್ ಒಂದು ದಿನಾಂದು ಪಂಪಿನ ಇರ್ದಿಲ್ಲ ಒಂದು ಆಟಿದ ನೆನಪು ಮಾಡ್ಕೊಳಂಚಿನ ಒಂದು ಕಾರ್ಯಕ್ರಮ ಬಂಡಂದು ಸರಿಯಾ ಒಂದು ಬಂಡದೆ ಅನ್ನೆನ್ನುವ ದಯಂದು ಬಂಡ ದುಂಬು ದಕ್ಕಲು ಆಟಿನ ಅನುಭವಿಸಿದ ನಕಲು ನಮ್ಮ ಇತ್ತೆ ಆಟಿನ ಅನುಭವಿಸೋದು ಇಚ್ಛ
ಐದ ಬಗ್ಗೆ ಒಂಜಿ ನೆನಪು ಮಾಡ್ಕೊನ ಪ್ರಯತ್ನಡು ಆ ಆಟಿನ ವೈಭವೀಕರಿಸಬಂದಿಲ್ಲ. ಆಟಿ ಬಂಡಡ ದುಮ್ಮದಕ್ಲಿ ಭಾರಿ ಭಂಗ ಅದು ನಮ್ಮ ಪನ್ಪಣಕ್ಕಿಂತ ಅವು ಏತು ಭಂಗ ಅಂದು ಬಂಡಡ ಇನ್ನು ಕಲ್ಪನೆ ಮಾಡ್ತಾರೆ ನನಗೆ ತೀರಲ್ಲ. ಆತ ಭಂಗದ ಕಾಲಲ್ಲ ಆಟಿ ಬಂಡಡ. ಇನಿ ದೆಲ್ಲಗಟ್ಟೆ ರೋಟ್ರಿ ಕ್ಲಬ್ದಕ್ಕುಲ್ಲ ಆಟಿ ತಿಂಗಳದ ತೆನಸಲೇನು ಇನಿ ಅಕ್ಕಲಕ್ಕಲ್ಲ ಇಲ್ಲಾಡ ತಯಾರು ಅಂತಂದು ಬೈದೇನೆ. ನಮ್ಮ ಇನಿ ಐಲ್ಲ ತಿನಿಯರಲ್ಲ ಆಯ್ತು ರುಚಿನ ತೆನಸಿನ ಅನುಭವಿಸ ಯಾರೇವಲ್ಲ ದುಂಬುದ ಕಾಲದಕ್ಕೂ ದಾಯಂದೇನು ಮಂತೊಂತೇರೊಂದು ಪಂಡ ಆಟಿ ಬಂಡೆ ಅನ್ನ ಕಡೆ ಪಂಡೆ ಭಾರಿ ಭಂಗ ಅಂದೆ. ಆಟದ ಬಗ್ಗೆ ಒಂದು ಸಂಕ್ಷಿಪ್ತವಾದ ಬಂದ್ಪುಂಡ ಆಟಿ ಆಡೊಂದು ಬರ್ಪುಣಿಗೆ ಸೋಣ ಬಲ್ತೊಂದು ಬೋಪುಣು ನಾವು ಒಂಜಿ ವಾಡಿಕೆದ ಪಾತ್ರ. ಆಟಿದ ದೊಂಬು ಬಂಡದ ಆನೆದ ಬೆರಿಲಾಪುಡ ಅವ್ಗೆ ಅಂಚಿತ್ತಿನ ದೊಂಬು. ಆಟಿದ ಬರ್ಸ ಬಂಡ ಪುಚ್ಚದ ಬುಣಲ ಪಿದ ಇದೆಯಾರೆ ಆವಂದಿಗೆ ಅಂಚಿತ್ತಿನ ಬರ್ಸ. ಆಟಿದ ರಡ್ಲ ಉಂಡು ಬರ್ಸಲ ಉಂಡು ದೊಂಬುಲ ಉಂಡು ಅಂಚನೆ ಅಡ್ಡಡು ಅಟ್ಟಡು ರಡ್ಡು ಸಾಂತಾಣಿ ಬೈತಾರಿ ಇತ್ತಿಣ ದಾಡ ಬೈತಾರಿ ಬಂಡ ಅಕೇರಿಗೆ ಒರಿ ದಿನ ಆರಿದ ಆಲ ತಿನಿಯರ ಜಂದೆ ಅಕೇರಿಗೆ ಒರಿ ದಿನ ಬೈತಾರಿ ಇತ್ತಿಣ ದಾಡ ಆಯ್ ಭಾರಿ ಮಲ್ಲಯಾಗಿ ಆಟಿಡ ಅಂಚ ಇತ್ತಿಣ ದಾಡ ಅಂಚಿತ್ತಿನ ಬಂಗದ ಕಾಲ. ಆಟಿ ಬಂಡ ಭಾರಿ ಉಷ್ಣದ ಕಾಲ. ಆಟಿ ಬಂಡ ವಾತಾವರಣ ಬದಲಾಪುನ ಕಾಲ. ವಾತಾವರಣ ಬದಲಾಪುನಿದ ಎಂದ ನಮಗೇನು ನಮ್ಮ ನೆಟ್ಟು ಉತ್ತರಾಯಣ ದಕ್ಷಿಣಾಯಣ ಬಂಡ ರಡ್ಡು ನಂಬಿಕೆಲುಂಡು. ಮಕರ ಸಂಕ್ರಾಂತಿ ಇರ್ದ ಬಕ್ಕ ಉತ್ತರಾಯಣ ಅವೇ ಮುರಾಣಿ ಜೂನ್ 21 ಇರ್ದ ಬಕ್ಕ ನನಗೆ ದಕ್ಷಿಣಾಯನ. ದಕ್ಷಿಣಾಯನ ಬಂಡ ದೇವಲೋಕಡು ದೇವರ ನಕಲ ಬಾಕಿಲು ಪಾಡು ನಂಚಿನಪಡ ತಕಲು ಪೂರ ಬಾಕಿಲು ಪಾಡದು ನಿದ್ರೆಗೆ ಪೋಪುನ ಅಂಚಿನ ಪಡ್ತು ಅಂಚ ಈ ಆಟಿಗೆ ಭಾರಿ ವಿಶೇಷ ಅಂಚಿನ ಬಂಡ ದೇವರ ನಕಲಿಗೆ ದಾಲ ಪೂಜೆ ಪುನಸ್ಕಾರ ಇಜ್ಜಿ ದೈವಲೆಗೆ ತೂತುಡ ರಿಜ್ಜಿ ಬಂದ್ಬಿಡ ಅಂಚಿನ ಒಂದು ನಂಬಿಕೆ ನಮ್ಮ ತುಳುನಾಡದವು. ಆಟಿ ಬಂಡ ದೇವರ ನಕಲಂದು ಆಡು. ಆಟಿ ಬಂಡ ಎಡ್ಡ ಬೇಲೆಗೆ ಅವಕಾಶ ಇಜ್ಜಂದಿನ ತಿಂಗಳು ಪಂಡ ಮಾತ ಎಡ್ಡ ಬೇಲೆಗೆ ಈ ತಿಂಗಳು ನಿಷೇಧ. ಆಟಿ ಪಂಡ ಪ್ರಕೃತಿಡು ತಿನ್ಪುನ ತೆನಸಲೇನು ತಿನ್ಪುನ ಕಾಲ. ಆಟಿ ಕುಲ್ಲರೆ ಬರ್ಪುನಿ ಆಟಿಡು ಕುಲೆಕಿಲ್ಲ ಮದ್ಮೆ ಇಂಚಿ ತಿನ್ನೇನು ಪೂರ ನಮ್ಮ ಕೇಂದ್ರ ಅಯ್ಯ ಪ್ರತ್ಯೇಕ ಪೂರ ವಿವರಿಸ್ಯಾರ ಪೋಪು ಜವು ಪೂರ ನಮ್ಮ ಅನುಭವಿಸಿನ ನಮ್ಮ ಹಿರಿಯಕಲು ಮಂತೊಂದು ಬೈದಿನ ಸಂಪ್ರದಾಯಗಳು. ಆಟಿಡು ಆಟಿದ ಕಷಾಯ ಆಟಿ ಅಮಾವಾಸ್ಯ ದಾನಿ ಬರ್ಪುನ ಕೆತ್ತದ ಕಷಾಯ ಮೆತ್ತದ ಗಂಜಿ ಇಂದು ಪೂರ ವಿಶೇಷಗಳು. ಇನ್ನು ಪೂರ ದಾಯಿಯಂದು ಬಂಡ ಆಟಿ ಸುರುಡ್ದಂದು ಮನ್ಕೊಂಡ ಭಂಗ ಎಂಚ ಅಂದು ಬಂಡ ಅಪಗದ ಕಾಲವನ್ನು ನಮ್ಮ ಎನ್ನೆರ ಸಾಧ್ಯ ಇಜ್ಜಿ ಇತ್ತೆ ಪೂರ ಯುಗ ಬದಲಾವೊಂದುಂಡು ಓಡೆ ಮುಟ್ಟ ಬಂಡ ಪ್ರಪಂಚದ ಆ ಒಂಜಿ ಸುದ್ದಿ ಕ್ಷಣ ಮಾತ್ರೋಡು ನನಗೆ ನಮ್ಮ ಮೊಬೈಲ್ದು ತುಯರ ತಿಕ್ಕೊಂಡು ಅಂಚಿತ್ತಿನ ದಾಲ ಸವಲತ್ತುಲು ಇಜ್ಜಂದಿನಂಚಿನ ಕಾಲ. ಒಬೇ ವಾಹನಗಳು ಸೌಕರ್ಯಗಳು ದೂರವಾಣಿದಂಚಿನ ಆ ಶಬ್ದಗಳ ಕೇನಂದಿನಂಚಿನ ಕಾಲೋಡು ಒಂಜಿ ಗ್ರಾಮಡು ಒಂಜಿ ಹಳ್ಳಿಡು ಬೆನ್ಪುನಾಯಾಗಿ ಆಯೇ ಖಂಡ ದತ್ತದ ಬೆಂದುದಾನಾಗ ಆಟಿ ತಿಂಗಳಿಗೆ ಆಗ ಒಂದು ಆತ ಪುರುಸೋತು ತಿಕ್ಕೊಂಡು ಆ ಪುರುಸೋತುಡು ಮನೋರಂಜನೆಗೆ ಪಿದೈ ಪೋಯರ ಸಾಧ್ಯ ಜಂಚಿನ ಬರ್ಸ ಅಂಚಿನ ದೊಂಬು ಉಳಾಯಿ ಕುಲ್ಲುದು ಚೆನ್ನದ ಮನೆ ಇಲ್ಲದ ಜಾಳ್ಡು ಗೊಬ್ಬುನಂಚಿನ ದೊಂಪದಡ್ಡಿಟ್ಟು ಗೊಬ್ಬುನಂಚಿನ ಗೊಬ್ಬುಲೇನು ಗೊಬ್ಬು ಅಂತೀರಿ ಆಯ್ಕೆ ಪಡೋದ ಆಟಿದ ಗೊಬ್ಬುಲೊಂದು ಬರ್ತದೆ. ಒಂದು ಆತ ಕಲೆ ಸಂಸ್ಕೃತಿಯಲ್ಲಿ ಇಲ್ಲಾಡು ಹರಿಕತೆ ಹರಿಕತೆ ಸತ್ಸಂಗಗಳು ರಾಮಾಯಣ ಪಾರಾಯಣ ಭಾಗವತ ಪಾರಾಯಣ ತಾಳಮದ್ದಲೆ ಯಕ್ಷಗಾನದಂಚಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳೇನು ಇಲ್ಲಡ ಮಂತ್ರಿ ಚಿಕ್ಕಮೇಳಲು ಬರ್ಕೊಂಡೇನು ನಮ್ಮ ಐತೆ ತೂತ ಇಲ್ಲಿ ಇಲ್ಲಡೆ ಬರ್ಕೊಂಡೇನು ಇನ್ನು ಪೂರ ಆಟಿಡ ದಾಯದ ಬಂಡ ಆ ಕಾಲ ಪುರುಸೋತದ ಕಾಲ. ಆ ಪುರುಸೋತುಡು ಅಕುಲು ತಂಕ್ಲಿಗೆ ದಾದ ಮನರಂಜನೆ ತಂಕಲ ಕೈತ ಮಿತಿ ತೊಳ ಇತಿ ಕೂಡ ಇನ್ನು ಪೂರ ಮನ್ಪೆರ ಪ್ರಯತ್ನ ಮಂತೊಂತೀರಿ ದೇವು ತಜಂಕ್ ತಿನ್ನೊಂತೇರಂದಿತ್ತೆ ಮಾಸ್ಟರ್ ಪಂಡೇರಿ ತಜಂಕ್ ಬೊಕ್ಕ ಬೊಂಬೆದ ಕಜಿಪು ಇಂದು ಪೂರ ನಮ್ಮ ಆಟಿಡೋರ ತಿನ್ಪುನ ಸಂಪ್ರದಾಯ ದಾಯದ ಬಂಡ ಬಂಜಿಡಿತ್ತಿನ ಮಾತ ಕುರೆಕುಲ್ಲ ಪೋಪುಳಿಗೆ ಬಂಬೆದ ಐಟ್ಲ ಕಲ್ಲ ಬಂಬೆಗೆ ಕಲ್ಲಲ್ಲ ಕರಪುನಂಚಿನ ಶಕ್ತಿ ಉಂಟು ಅಂಚಾದ್ರೆ ನಮ್ಮ ಬಂಜಿದಲೆಯ ಕಲ್ಲ ಬಂಬೆದ ಅಥವಾ ಬಂಬೆದ ಕಜಿಪುಲು ತಿಂದಾಡ ನಮ್ಮ ಕರ್ಲಡಿತ್ತಿನ ಮಾತ ಆ ಎಂಚಿನ ಕರವಂದಿನಂಚಿನ ವಸ್ತುಲುಲ್ಲನ ಅಯ್ಯನು ಪೂರ ಅವು ಕರತದ ಪಿದೈ ಬಾಡು ಬಂಪುನಂಚಿನ ಅಂಚನೆ ಆಟಿ ತಿಂಗಳು ಬಂಡ ಭಾರಿ ಉಷ್ಣದ ಕಾಲ. ಉದಾಹರಣೆಗೆ ಆಟಿ ಅಮಾವಾಸ್ಯ ದಾನಿ ನಮ್ಮ ಕೆತ್ತದ ಕಷಾಯ ಬರ್ಪ ಕಷಾಯ ಕೈಪೆ ಬಂಜಿದ ಅವು ಮರ್ದಿಗೆ ಎಡ್ಡ ಮರ್ದಂದು ನಮಗೆ ನಂಬಿಕೆ ಅವು ವೈಜ್ಞಾನಿಕವಾದ ಸತ್ಯ. ಐತೊಟ್ಟಿಗೆ ಒಂದು ಜಾತಿ ಬೆಲ್ಲ ತಿನ್ಪ ದಯಬಂಡ ಆ ಬೆಲ್ಲದ ಚೀಪೆದೊಟ್ಟಿಗೆ ಕೈಪೆ ಗೊತ್ತಾಯರ ಬಲ್ಲಿಂದು ಐತ ಒಟ್ಟಿಗೆ ಮೆತ್ತದ ಗಂಜಿ ದಾಯ ತಿನ್ಪ ಅಂದ್ಕೆಂಡ ಆಟಿದ ಅಮಾವಾಸ್ಯ ಆತ ಉಷ್ಣ ಅಂದು ಕೆತ್ತದ ಕಷಾಯ ಆತ ಉಷ್ಣ ಮೆತ್ತದ ಗಂಜಿ ಸಂಪು ಅಂಚನೆ ಚೇಟ್ಲ ಪದಿಂಜಿ ಚೇಟ್ಲ ದಯದ ಬಂಡ ಚೇಟ್ಲ ಉಷ್ಣ ಪದಿಂಜಿ ಸಂಪು ಚೇಟ್ಲ ಉಷ್ಣ ತೌತ ಸಂಪು ಇಂಚ ಒಂಜಿ ಉಷ್ಣ ಒಂಜಿ ಸಂಪು ನಮ್ಮ ಹಿರಿಯರು ವೈಜ್ಞಾನಿಕವಾದ ಅಕಲು ಆತ ಕಲ್ತದೇ ಇಜ್ಜ ಗೊತ್ತಿಜ್ಜಿ ಆಂಡ ವೈಜ್ಞಾನಿಕವಾದ ಸಮನ್ವಯ ಮನ್ಪುನಂಚಿನ ಮಾತ ಒಂಜಿ ತೆನಸಲೇನು ಅಪಗ ತಿನ್ನೊತ್ತೇರು ಕುಂಜಿದ ಚಟ್ನಿ ಆವಡು ತಿಮರದ ಚಟ್ನಿ ಆವಡು ಇಂಚ ಬೇತೆ ಬೇತೆ ನಮ್ಮದ ಚಟ್ನಿಲು ತಜಂಕುಲು ಪ್ರಕೃತಿಡಿ ಎಂಚಿನ ತಿಕ್ಕುಣ ಅಯ್ಯನ ನಾಡು ಪತ್ತದು
ಐಟ್ ನಮ್ಮ ಹೆಂಚಿನ ಪೋಷಕಾಂಶಗಳು ಏನಿಪನ್ ಪಡೋಕ್ನಕ್ಕೆ ಪನ್ಪೇರು ವಿಟಮಿನ್ ಒಂದು ಅಂಚಿನ ವಿಟಮಿನ್ದ ಅಂಶಗಳು ಪೂರ ಐಟ್ ಉಂಟು. ಉದಾಹರಣೆಗೆ ಬರ್ಸ ಜೋರು ಬರ್ತಿನ ಕಲಲಾಮುದು ಬರ್ಬ ಎಡ್ಲು ಬರ್ತಿನ ಬಗ್ಗೆ ಕಲಲಾಮುಲು ಕೊಟ್ಟು ನಿಂದು ಆ ಕಲಲಾಮುಡು ಪುನಂಚಿನ ವಿಟಮಿನ್ ಆಡ ಐಟ್ ಔಷ್ಣ ಕಲಲಾಂಬು ಅಥವಾ ಲಾಂಬು ಲಾಂಬುದ ತೆನಸು ಪೂರ ಉಷ್ಣ ಆಡ ಐಕೆ ಸಂಪುಮನ್ ಪುನಂಚಿನ ನೆಲ್ಲಾಕುಳು ರಾಗಿದ ಗಂಜಿ ರಾಗಿದ ಕಂದು ರಾಗಿ ಪರ್ಪುನಂಚಿನ ಇಂಚಿನ ಪೂರ ವಸ್ತುಲೇನು ಉಷ್ಣದೊಟ್ಟಿಗೆ ತಂಪು ಮನ್ಪುನಂಚಿನ ಬೆರಕೇನು ಒಟ್ಟೊಟ್ಟಿಗೆ ಮದ್ದು ಕೊರಂತೀರಿ. ಇಂಚ ಆಟಿಡ್ ಏತು ಮಾತ ಭಂಗ ಇತ್ತಿಲ್ಲ ಆ ಭಂಗನು ಪೂರ ಕರಿದಿಲ್ಲ ತಿಕ್ಕುನಂಚಿನ ತೆನಸಿಡ್ ತೃಪ್ತಿಯ ಜೀವನ ಮನ್ಪುನಂಚಿನ ಒಂಜಿ ಪದ್ಧತಿನ ನಮ್ಮ ಹಿರಿಯರ ನಕಲು ಮಂತದಿತ್ತೇರಿ. ಕಾಲ ಪದ್ಧತಿಡ್ ಬದಲಾವೊಂದು ಬತ್ತಲು ಆಟಿ ಮಣ್ಣಿನ ಆ ಭಂಗ ಮನ್ಪುನವು ಈ ಆಧುನಿಕ ಯುಗಡ ಮರತೊಂದು ಬತ್ತಡು ಎಂಚ ಮರತೊಂದು ಬತ್ತಡು ಬಣ್ಣ ನಂಗೆ ಆಧುನಿಕ ಸವಲತ್ತುಲು ಹೆಚ್ಚಾವೊಂದು ಬತ್ತಡು ಒಂಜಿ ಮೇಟು ಕೃಷಿ ಮನ್ಪುನಕಲು ಕಡಿಮೆ ಆಡು ಇಂಚ ಪೂರ ಆಟಿದ ಬಂಗೋಲೆ ನಮ್ಮ ಮರತ ಆಡ ಆಟಿದ ಬಂಗೋಲು ಅಪಗಾಕ್ಲಿಕ್ಕೆ ಭಂಗ ಆದಿತ್ತಲ್ಲ ಇನಿ ನಂಗೆ ಭಂಗ ಇಚ್ಚಿ ಆಡ ಆ ನೆನಪುನು ಮನ್ಪುನಂಚಿನ ನಮ್ಮ ಹಿರಿಯರು ಆ ಸಂಪ್ರದಾಯ ಮಂತದೇರ ಆ ಸಂಪ್ರದಾಯನು ಒರಿಪುನಂಚಿನ ಬೇಲೆ ನಮ್ಮ ಮುಖಾಂತರ ಅವರ ಬೆಳೆದು ಬೈದ ಇನಿ ಭಂಗ ಇಟ್ಟಿಡಲ ನಮ್ಮ ಸಂತೃಪ್ತ ಜೀವನ ಉಲ್ಲೈಕೆ ಬಂದಿದ್ದ ಆಡ ನಂಗೆ ಮಾತ್ರ ಸಬಲತ್ರ ದಿಕ್ಕದಲ್ಲಿ ಓಡೆ ಮುಂಟ ಬಂಡ ಒಂಜಿ ಮೊಬೈಲ್ ಇತ್ತದೆತ್ತಿನ ಈ ಫೋಟೋನು ಒಂಜಿ ಕ್ಷಣತೊಲ ಇಡೀ ಪ್ರಪಂಚಕ್ಕೆ ಗಡಪುಡಿನಂಚಿನ ಸವಲತ್ತು ಬೈದಲು ವೈಜ್ಞಾನಿಕವಾದ ನಮ್ಮ ಆತು ಬುಲೆ ಒಂದಿಲ್ಲ ಚಂದ್ರಲೋಕ ಮುರಳಿ ಮುರಳಿ ನಮ್ಮ ನನೊಂಜಿ ರಾಕೆಟ್ಲ ಫೋನು ಚಂದ್ರನ ಆ ಒಂಜಿ ಹೆಚ್ಚಿನ ಆವಿಷ್ಕಾರವನ್ನು ಆಯ್ನ ನಾಡುಪತ್ರಂಚಿನ ಕೆಲಸಲೇನು ಅಂತಂದ್ರೆ ನಮ್ಮ ಯಕ್ಷಗಾನದ ಭಾಷೆ ಬಂದಾಗ ಚಂದ್ರ ದೇವೇರು ಸೂರ್ಯ ದೇವೇರು ಇಂಚ ಮಾತಿರಲ್ಲ ಪ್ರಕೃತಿ ನಮ್ಮ ದೇವೇರೆ ತೂಯಿನಕ್ಕಳು ಕಲ್ಲು ಮಣ್ಣು ಮರ ಮಾತಿರ ದೇವೇರೆ ತೂಯಿನಕ್ಕಳು ಅಂಡ ನಮ್ಮ ನಂಬಿಕೆ ವೈಜ್ಞಾನಿಕವಾದ ಬೆಳೆ ಒಂದು ಪ್ರಸತ್ಯ ಅಡ್ಡೆಲ್ಲ ಒಟ್ಟು ದೀವೊಂದು ನಮ್ಮ ಹಿರಿಯರು ಯಾಕಡೆ ಭಾಷೆ ಬಂದೇದು ಆಮೇಲೆ ಭದ್ರಗಿರಿ ಸುದೆ ಅಯ್ಯ ದೇವದಾಸರೈಕುಳು ಡಾಕ್ಟರ್ ಬಂದೇದು ಆಮೇಲೆ ಭದ್ರಗಿರಿ ಸುದೆ ಈ ಮೇಲೆ ಚಂದ್ರಗಿರಿ ಸುದೆ ಅಂದೆ ಹೆಂಗೆಲ್ಲ ಯಕ್ಷಗಾನದ ಭಾಷೆ ಬಂದಾಗ ಬಡಕಾಯ್ದ ಭಾರತರು ಹಿಡಿದು ತೆಲ್ಕಾಯ್ದ ನೀಲೇಶ್ವರ ಮುಟ್ಟ ಪನ್ಪುನ ನಮ್ಮ ತುಳುನಾಡದ ಈ ಪೊರ್ಲು ಒರಿಪುಳಂಚಿನ ಬೇಲೆ ಮಾತೆರೆಡ್ದಲಾವಡು ದೆಲ್ಲ ಕಟ್ಟೆ ರೋಟ್ರಿ ಕ್ಲಬ್ದಕ್ಕೆಲ್ಲ ನೆಕ್ಕೆಡ್ಡೆ ಇನಿ ಒಂಜಿ ಆಟಿದ ನೇಮಂಪುನಂಚಿನ ಕಾರ್ಯಕ್ರಮನು ತಂಕಲ್ನ ತಿಂಗಳದ ಕಾರ್ಯಕ್ರಮದೊಟ್ಟಿಗೆ ದೀವೊಂದು ಎಡ್ಡೆ ಒಂಜಿ ಬೇಲೆನ ಮಂತದೇರು ಪಾತೆರ್ರೆ ಇಂಕಲ ಒಂಜಿ ಅವಕಾಶ ಕೊರಿಯರು ಈ ಅವಕಾಶಗಾದ ಆಕ್ಲಿಗೆ ಸೊಲ್ಮೆ ಸಂದ ಒಂದು ನಮ್ಮ ನನ್ನೊಂಜಿ ಕಾಲಘಟ್ಟೋಡು ಓಡೆ ಮುಟ್ಟ ಬರೋದು ಬಂದದ್ದು ಒಂಜಿ ಅನ್ನ ಕಲ್ಪನೆ ಇನಿ ಇತ್ತ ನಮ್ಮ ಚಿತ್ರೋಲೇನು ಕಡಪಡೋದಿಲ್ಲ ನಮ್ಮ ಏತು ಬೇಗ ಪೋರ ಸಾಧ್ಯನ ಆತ ಬೇಗ ಪೋಪುನಂಚಿನ ಮಾತ ಸವಲತ್ತು ನನ್ನೊಂಜಿ ದಿನ ನಮ್ಮ ಒಂಜಿ ಮಿಷಿನ್ದೊಳಗೆ ಪೋದು ಇನಿ ಮೂಲು ಉಂತುಂದಾಂಡ ದೂರದ ದೆಲ್ಲಿಡ ನನ್ನೊಂಜಿ ಗಡ್ಡಟ್ಟ ಪೋದು ಪ್ರತ್ಯಕ್ಷ ಅಪುನಂಚಿನ ಎಲ್ಲ ಕಾಲ ಬರು ಯಕ್ಷಗಾನಡು ಇಂಚಿನ ಪುರ ಕಲ್ಪನೆ ಉಂಡು ಮುಲ್ಪರದ ಅಧ್ಯಕ್ಷ ಅದೃಶ್ಯ ಅದು ಪೋದು ನನ್ನೊಂಜಿ ಉಂಡು ಪ್ರತ್ಯಕ್ಷ ಅಪುನಂಚಿನ ಕಲ್ಪನೆ ಉಂಡು ಯಕ್ಷಗಾನದ ಆ ಒಂಜಿ ನಮ್ಮ ರಾಮಾಯಣಡು ಪುಷ್ಪಕ ವಿಮಾನದ ಕತೆಲ ಉಂಡು ಇನಿ ವಿಮಾನ ನಿಜ ಆತನು ಒಂಜಿ ಕಾಲೋಡು ವಿಮಾನ ಬಣ್ಣಗ ತೆಲ್ತೋಂತೇರು ಒಂಜಿ ಕಾಲೋಡು ಉಳ್ಪಡ್ದು ಕುಡಂಜಿ ಗಡಕ್ಕೆ ವಸ್ತುಲೇನು ಕಡಪುಡ್ಡಿ ಬಣ್ಣ ತೆಲ್ತೋಂತೇರು ಇತ್ತ ಪೂರ ನಿಜವೊಂದು ಬೈದನು ನನ್ನೊಂಜಿ ಕಾಲಘಟ್ಟಡು ಇನಿ ಮುಲ್ಪ ಉಂತದು ಒಂಜಿ ಮಿಷನ್ದಲ್ಲಿ ಬಟನ್ ಬಂಡ ನನ್ನೊಂಜಿ ಉರುಡು ನಮ್ಮ ಪ್ರತ್ಯಕ್ಷ ಅಪನಂಚಿನೆಲ್ಲ ಕಾಲ ವೈಜ್ಞಾನಿಕವಾದ ಬರು ಅಡೆಮುಟ್ಟ ನಮ್ಮ ಬದುಕುವನ ಜನ ಗೊತ್ತಿಜ್ಜಿ ಆಂಡ ನಮ್ಮ ಪರಂಪರೆ ಹೊರಿಯಾಡು ನಮ್ಮ ಹಿರಿಯಕ್ಕಳು ಬೈದಿನಂಚಿನ ಆ ಬಂಗದ ದಿನಕ್ಕಳನ್ನ ನೆನಪು ನಂಕುಪ್ಪಾಡು ನಮ್ಮ ಇನಿ ನಮ್ಮ ಈ ಒಂಜಿ ಉಭಯ ಕಾರ್ಯಕ್ರಮದೊಟ್ಟಿಗೆ ಆ ಹಿರಿಯಕ್ಕೆಲ್ಲ ನೆನಪಿನಂಚಿನ ಈ ಕಾರ್ಯಕ್ರಮ ಎಡ್ಡೆ ಅವಾರ್ಡು ಪನ್ ಫಿಲಿಪೀನ್ಸ್ ದೇಶದ ಅಧ್ಯಕ್ಷರು ಕ್ಯಾಸ್ಕೋ ಅವರೇನು ಅಂದಾಜು ಮಾಡಿ ಒಂದು ವಿಚಾರದ ಬಂತು ಅವರಿಗೆ ಈಗ ಎಲ್ಲ ಆಗ ಈಗಂತೂ ರೋಟ್ರಿ ಹಳ್ಳಿ ಹಳ್ಳಿಗೆ ಹರಿದಿದೆ ಆಗ ಏನಾಗ್ತಿತ್ತು ಅಂತ ಹೇಳಿದರೆ ರೋಟ್ರಿ ಸ್ವಲ್ಪ ಇದಿತ್ತು ಈ ಸಿಟಿಗಳಿಗೆ ಸೀಮಿತವಾಗಿತ್ತು ಮತ್ತು ಎಲ್ಲರಿಗೆ ರೋಟ್ರಿಯಲ್ಲಿ ಭಾಗವಹಿಸಕ್ಕಾಗ್ತಿರ್ಲಿಲ್ಲ ಬೇರೆ ಬೇರೆ ಕಾರಣಗಳಿಂದಾಗಿ ಆಗ ಇವರು ಈ ಅಧ್ಯಕ್ಷರು ಏನು ಮಾಡಿದ್ರು ಅಂತ ಹೇಳಿದರೆ ಒಂದು ರೋಟ್ರಿ ವಿಲೇಜ್ ಕೋರ್ ಅಂತ ರೋಟ್ರಿ ಗ್ರಾಮೀಣ ದಳ ಅಂತ ಒಂದು ಪ್ರಾರಂಭಿಸುವಂಥ ಬೋರ್ಡ್ ಆಫ್ ಡೈರೆಕ್ಟರ್ಸ್ಗೆ ಒಂದು ಪ್ರಸ್ತಾವ ಇಟ್ಟರು ಹಾಗೆ ಒಂದು ರೋಟ್ರಿ ಗ್ರಾಮೀಣ ದಳ ಹುಟ್ಟಿತು. ಈ ರೋಟ್ರಿ ಗ್ರಾಮೀಣ ದಳದ್ದು ಏನಂತ ಹೇಳಿದರೆ ಮೆಂಬರ್ಶಿಪ್ ಡ್ಯೂಸ್ ಇಲ್ಲ ಒಂದದು ಈ ಹಳ್ಳಿ ಹಳ್ಳಿಯಲ್ಲಿ ಮೇಯ್ನ್ ಅಂತ ಬರುತ್ತೆ ಅಂದರೆ ಮೆಂಬರ್ಶಿಪ್ ಡ್ಯೂಸ್ ಕಟ್ಟಲಿಕ್ಕೆ ಭಾಳ ಕಷ್ಟ ಆಗ್ತದೆ. ಎರಡನೇದು ಎಲ್ಲ ಬೇರೆ ಎಲ್ಲ ರೋಟ್ರಿ ಟೈಪ್ ಸಮಾಜ ಸೇವೆ ಮಾಡಲಿಕ್ಕೆ ಆಗ್ತದೆ ಆದರೆ ಎಲ್ಲಿಗೂ ಹಣ ಕಳಿಸಿಕ್ಕಿಲ್ಲ ಹಾಗೆ ಎಲ್ಲಾಗಿ ರೋಟ್ರಿ ಗ್ರಾಮೀಣ ದಳ ಭಾಳ ನಮ್ಮ ಭಾರತದಲ್ಲಿ ಬಹಳಷ್ಟು ಒಂದು ಪಾಪ್ಯುಲರ್ ಆಯಿತು. ರೋಟ್ರಿ ವಿಲೇಜ್ ಕೋರ್ ಅಂತ ಹೆಸರು
ನಂತರ ಅದರ ಇದನ್ನು ಚೇಂಜ್ ಮಾಡಿದ್ವಿ. ಏನು ಹೇಳಿದೀಗ ರೋಟ್ರಿ ಕಮ್ಯುನಿಟಿ ಕೋರ್ ಅಂತ ಆಗಿದೀಗ, ರೋಟ್ರಿ ಸಮುದಾಯ ದಳ ಅಂತ. ಸಾಧಾರಣ ವಿಶ್ವದಾದ್ಯಂತ 10,000 ರೋಟ್ರಿ ಸಮುದಾಯ ದಳ ಸಂಸ್ಥೆಗಳಿವೆ. ಹಾಗೆ ಸಾಧಾರಣ ಒಂದೊಂದರಲ್ಲಿ 20 ಅಂತ ಲೆಕ್ಕ ಆಗಿದೆ, ಅಷ್ಟು 2,00,000 ಜನ ಇದ್ದಾರೆ. ಅದರಲ್ಲಿ ನಮ್ಮ ಭಾರತ ದೇಶದಲ್ಲಿ ಬಹಳ ಒಂದು ಸ್ಟ್ರಾಂಗ್ ಈ ರೋಟ್ರಿ ಸಮುದಾಯ ದಳ. ಅದರಲ್ಲಿಯೂ ಕೂಡ ನಮ್ಮ ಜಿಲ್ಲೆಯಲ್ಲಿ 3,181 ಜಿಲ್ಲೆಯಲ್ಲಿ ಸಾಧಾರಣ ಒಂದು 45-50 RCC ಸಂಸ್ಥೆಗಳಿವೆ. ಅದು ಹೆಚ್ಚು ಮೈಸೂರು ಕೊಳ್ಳೇಗಾಲ ಅಲ್ಲಿಲ್ಲ, ಜಿಲ್ಲಾ RCC ಪ್ರತಿನಿಧಿ ಅಂತ ಮೊನ್ನೆ ಮಾಡಿದ್ರು. ಅದರಲ್ಲಿ ಅವನು ಕೊಳ್ಳೆ ಇವರ ಇಲ್ಲ ಹೌದು ಕೊಳ್ಳೇಗಾಲದವ್ರು ಮಾಡಿದರು. ಈಗ ಈ ರೋಟ್ರಿ ದೇರ್ಲಕಟ್ಟೆಯವರು ಇವರು ಸಮುದಾಯ ದಳವನ್ನು ಮಾಡಿ ಭಾಳಷ್ಟು ಒಂದು ಒಳ್ಳೆಯ ಕೆಲಸ ಮಾಡಿದರು. ಯಾಕೆಂತ ಹೇಳಿದರೆ ಸಮುದಾಯ ದಳ ಮತ್ತು ರೋಟ್ರಿ ಕೂಡಿ ಬಹಳಷ್ಟು ಕೆಲಸ ಮಾಡಲಿಕ್ಕಾಗ್ತದೆ. ಸೊ ನನ್ನ ಅಭಿನಂದನೆಗಳು ಅಧ್ಯಕ್ಷರಿಗೆ ಮತ್ತು ಕಾರ್ಯದರ್ಶಿ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ. ನೀವು ರೋಟ್ರಿ ಒಟ್ಟಿಗೆ ಭಾಳಷ್ಟು ಕೆಲಸ ಮಾಡ್ಬೋದು. ಹಾಗೆ ನೀವು ತಿಂಗಳಿಗೆ ಒಂದು ಸಲ ಸೇರಿ ಬೇರೆ ಬೇರೆ ವಿಚಾರಗಳನ್ನು ಮಂಡಿಸ್ಬೋದು. ಹಾಗೆ ಈ ರೋಟ್ರಿ ಸಮುದಾಯ ದಳಕ್ಕೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ರೋಟ್ರ್ಯಾಕ್ ಕ್ಲಬ್ನ ಇನ್ಸ್ಟಾಲೇಷನ್ ಮತ್ತು ಉದ್ಘಾಟನೆ ಈ ಕಾರ್ಯಕ್ರಮವನ್ನು ಕೂಡ ಡಾಕ್ಟರ್ ಬಿ ದೇವದಾಸ್ ರೈ ಅವರು ಮಾಡಿ ಅವರಿಗೆ ಒಂದು ಓತನ್ನು ಕೂಡ ಅಡ್ಮಿನಿಸ್ಟರ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಹಾಗೆ ಈ ಕಾರ್ಯಕ್ರಮವನ್ನು ಈಗ ಮಾಡ್ತಾ ಇದ್ದೇವೆ. ರೋಟ್ರ್ಯಾಕ್ ಕ್ಲಬ್ನ ಎಲ್ಲ ಸದಸ್ಯರು ಇಲ್ಲ, ಕೆಲವು ನಮ್ಮ ಮೆಂಬರ್ಸ್ ಅವರು ಬೇರೆ ಬೇರೆ ಪರೀಕ್ಷೆಗಳಾಗ್ತಾ ಇದೆ, ಕೋಚಿಂಗ್ ಕ್ಲಾಸಸ್ಗೆ ಹೋಗ್ತಾ ಇದ್ದಾರೆ, ಆದ ಕಾರಣ ಅವರಿಗೆ ಎಲ್ರಿಗೂ ಬರಲಿಕ್ಕೆ ಆಗಲಿಲ್ಲ. ಆದರೆ ಇಲ್ಲಿ ಬಂದಂತಹ ರೋಟ್ರ್ಯಾಕ್ ಕ್ಲಬ್ ಮೆಂಬರ್ಸನ್ನು ನಾನೀಗ ವೇದಿಕೆ ಮೇಲೆ ಕರೀತಾ ಇದ್ದೆ. ಪದಾಧಿಕಾರಿಗಳು ಮುಖ್ಯವಾಗಿ ಬರ್ತಾ ಇದ್ದಾರೆ. ರೋಟ್ರ್ಯಾಕ್ ಕ್ಲಬ್ನ ಅಧ್ಯಕ್ಷರಾದ ತಪಸ್ಯಾ ರವಿಶಂಕರ್ ಅವರು ವೇದಿಕೆಗೆ ಬರಬೇಕು. ಅದೇ ಜೊತೆಗೆ ರೋಟ್ರ್ಯಾಕ್ ಕ್ಲಬ್ನ ಉಪ ಕಾರ್ಯದರ್ಶಿಗಳಾದ ಅರ್ಜುನ್ ಅವರು, ರೋಟ್ರಾಕ್ಟರ್ ಅರ್ಜುನ್ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ. ಹಾಗೆ ಅರ್ಜುನ್ ಅವರು KR ಶೆಟ್ಟಿ ಅವರು, ಸೌಮ್ಯ ಆರ್ ಶೆಟ್ಟಿ ಅವರ ಮಗ, ಅದೇ ರೀತಿ ಶಮನ್ ಅವರು PD ಶೆಟ್ಟರ ಮಗ, ಮತ್ತೆ ಭೂಷಣ್ ಮತ್ತು ವರುಣ್ ರೂಪ ಆರ್ ಶೆಟ್ಟಿ ಅವರ ಮಗ. ಹೀಗೆ ನಾವು ರೋಟ್ರಿಯಲ್ಲಿದ್ದು ನಮ್ಮ ಯಂಗರ್ ಜನರೇಷನ್ ಅನ್ನು ರೋಟ್ರಿಗೆ ಒಂದು ಬರಲಿಕ್ಕೆ ಒಂದು ಎನ್ಕರೇಜ್ಮೆಂಟ್ ಅನ್ನು ಕೊಟ್ಟಿದ್ದೇವೆ. ಅದು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಒದಗಿದೆ. ಡಾಕ್ಟರ್ ರವಿಶಂಕರ್ ರಾಯ್ ಅವರು, ಹಾಗೆ ಕಾರ್ಯದರ್ಶಿಯಾದ ರೋಟೇರಿಯನ್ ವಿಕ್ರಮ್ ದತ್ತನ್ ಅವರು, ಹಾಗೆ ರೋಟೇರಿಯನ್ KR ಶೆಟ್ಟಿ, ರೋಟೇರಿಯನ್ PD ಶೆಟ್ಟಿ, JP ರೈ, ಹಾಗೆ ಪುರುಷೋತ್ತಮ ಅಂಚನ್, ಹಾಗೆ ನರೇಂದ್ರ ರೈ, ಹಾಗೆ ವಿದ್ಯಾಧರ್ ಶೆಟ್ಟಿ ಮತ್ತು ನೆರೆದಿರುವಂಥ ಎಲ್ಲ ರೋಟ್ರಿ ಬಂಧುಗಳೇ, ರೋಟ್ರ್ಯಾಕ್ಟಿನ ಹಿನ್ನೆಲೆ ಈಗ 1905 ಇಸ್ವಿನಲ್ಲಿ ರೋಟ್ರಿ ಹುಟ್ಟಿತ್ತು, ಅದು ನಮಗೆಲ್ಲರಿಗೂ ಗೊತ್ತಿದೆ. ರೋಟ್ರಿ ಹುಟ್ಟಿತ್ತು ಮತ್ತು ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮವನ್ನು ರೋಟ್ರಿ ಮಾಡ್ತಾ ಹೋಯಿತು. ಸಾಧಾರಣ 1920 ಇಸ್ವಿಯಲ್ಲಿ ರೋಟ್ರಿಯ ಡೈರೆಕ್ಟರ್ಸ್ ಮತ್ತು ಅಧ್ಯಕ್ಷರಿಗೆ ಒಂದು ಇದಾಯಿತು ಆಲೋಚನೆ, ನಾವು ಯುವಕರ ವಿಷಯದಲ್ಲಿ ಏನಾದರೂ ಮಾಡಬೇಕಂತ. ಹಾಗೆ 1920 ಇಸ್ವಿನಲ್ಲಿ 2020 ಕ್ಲಬ್ ಅಂತ ಮಾಡಿದರು. ಆ 2020 ಕ್ಲಬ್ ಅಂದರೆ 20 ಸದಸ್ಯರ ಒಂದು ಯುವಕ ಸಂಸ್ಥೆ, ಅದು ಬದುಕಲಿಲ್ಲ. ಹೀಗೆ ಬಹಳಷ್ಟು ವರ್ಷ ರೋಟ್ರಿ ಬಹಳ ಈ ಯುವಕರ ವಿಷಯದಲ್ಲಿ ಏನು ಮಾಡಬೇಕಂಥೇಳಿ ಮಾಡಲಿಕ್ಕೆ ಆಗಲಿಲ್ಲ. 62 ಇಸ್ವಿಯಲ್ಲಿ ರೋಟ್ರಿದ್ದು ಸಕ್ಸಸ್ ಆಯಿತು, ಇಂಟ್ರಾಕ್ಟ್ ಅಂತ ಪ್ರಾರಂಭಿಸಿದ್ದು. ಇಂಟ್ರಾಕ್ಟ್ ಅಂದರೆ ಇಂಟರ್ನ್ಯಾಷನಲ್ ಆ್ಯಕ್ಷನ್ ಅಂತ. 12 ವರ್ಷದಿಂದ 18 ವರ್ಷದ ಯುವ ಮಕ್ಕಳಿಗಿರುವಂಥ ಸಂಸ್ಥೆ, 12-18 ಇಂಟ್ರಾಕ್ಟ್. ಈ ಇಂಟ್ರಾಕ್ಟ್ ಸಂಸ್ಥೆಯು ಶಾಲಾ ಮಕ್ಕಳಿಗೆ ಆಯಿತು. ಇನ್ನು ಏನು ಮಾಡೋದು ಅಂತ ಹೇಳಿದಾಗ 1968 ಇಸ್ವಿನ ಲಾದರ್ ಹೋಜಸ್ ಅಂತ ಬಂದ RI ಅಧ್ಯಕ್ಷ, ಅವನು ರೋಟ್ರ್ಯಾಕ್ಟ್ ಅಂತ ನಾವು ಒಂದು ಮಾಡುವ ಅಂತ ಹೇಳಿ. ರೋಟ್ರ್ಯಾಕ್ಟ್ ಅಂದರೆ ರೋಟ್ರಿ ಇನ್ ಆ್ಯಕ್ಷನ್ ಅಂತ, ರೋಟ್ರ್ಯಾಕ್ಟ್. ಈ ರೋಟ್ರ್ಯಾಕ್ ಸಂಸ್ಥೆಯು ಫಸ್ಟ್ ಹುಟ್ಟಿದ್ದು ಅಮೆರಿಕದ ಯು ಎಸ್ ಎಯಲ್ಲಿ ಯೂನಿವರ್ಸಿಟಿ ಆಫ್ ನಾರ್ತ್ ಶಾರ್ಲೋಟ್ ಅಂತಿದೆ, ನಾರ್ತ್ ಕ್ಯಾರೋಲಿನಾ ಶಾರ್ಲೋಟಲ್ಲಿ ಫಸ್ಟ್ ರೋಟ್ರ್ಯಾಕ್ ಸಂಸ್ಥೆ ಹುಟ್ಟಿತ್ತು. ಎರಡನೇ ಸಂಸ್ಥೆಯಲ್ಲಿ ಹುಟ್ಟಿತ್ತು ಅಂತ ಹೇಳಿದರೆ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿತು. ಅಷ್ಟು ನಮ್ಮ ಭಾರತ ದೇಶ ಈ ಇಂಟ್ರಾಕ್ಟ್, ರೋಟ್ರ್ಯಾಕ್ ಮತ್ತು RCCಯಲ್ಲಿ ಮತ್ತು ರೋಟ್ರಿಯಲ್ಲಿ ಬಹಳಷ್ಟು ಒಂದು ಪ್ರಬಲ ರಾಷ್ಟ್ರ. ಹಾಗೆಯೇ ರೋಟ್ರ್ಯಾಕ್ ಸಂಸ್ಥೆಯು ಭಾರತಕ್ಕೂ ಬಂತು. ಈಗ ಸಾಧಾರಣ ಇಡೀ ಜಗತ್ತಿನಲ್ಲಿ 217 ದೇಶಗಳಲ್ಲಿ
11,000 ಅಥವಾ 12,000 ರೋಡ್ ಟ್ರ್ಯಾಕ್ ಸಂಸ್ಥೆಗಳಿವೆ. ಸಾಧಾರಣ 300,000 ರೋಡ್ ಟ್ರ್ಯಾಕ್ ಸದಸ್ಯರಿದ್ದಾರೆ. ರೋಡ್ ಟ್ರ್ಯಾಕ್ನ ವಯೋಮಿತಿ 18 ವರ್ಷದಿಂದ 30 ವರ್ಷದ ವಯಸ್ಸಿಗೆ. ಇದರಲ್ಲಿ ಎರಡು ಟೈಪ್ ಸಂಸ್ಥೆ ಉಂಟು, ಒಂದು ಇನ್ಸ್ಟಿಟ್ಯೂಷನ್ ಬೇಸ್ಡ್ ರೋಡ್ ಟ್ರ್ಯಾಕ್ ಕ್ಲಬ್ ಅಂದರೆ ಕಾಲೇಜಿಗೆ ಬೇಸ್ಡ್ ಇದಾಗಿ, ಇನ್ನೊಂದು ಕಮ್ಯುನಿಟಿ ಬೇಸ್ಡ್ ರೋಡ್ ಟ್ರ್ಯಾಕ್ ಕ್ಲಬ್ಸ್ ಅಂತ. ಈ ರೋಡ್ ಟ್ರ್ಯಾಕ್ ಕ್ಲಬ್ಬಿನ ಉದ್ದೇಶ ಏನಂತ ಹೇಳಿದರೆ 8 ಧ್ಯೇಯಗಳಿವೆ. ಮುಖ್ಯ ಧ್ಯೇಯ ನಾಯಕತ್ವದ ಬೆಳವಣಿಗೆ, ಲೀಡರ್ಶಿಪ್ ಡೆವಲಪ್ಮೆಂಟ್. ಹಾಗೆ ಈ ರೋಡ್ ಟ್ರ್ಯಾಕ್ಟಿಂದ ರೋಟ್ರಿಗೆ ಬಹಳಷ್ಟು ಪ್ರಯೋಜನ ಬಂದಿದೆ. ಎಷ್ಟೋ ನಮ್ಮ ಜಿಲ್ಲೆಯಲ್ಲೇ ಎಷ್ಟೋ ಇದೆ. ನಾನು ಇದ್ದೆ, ನಾನು ಇಂಟ್ರ್ಯಾಕ್ಟಿಂದ ರೋಡ್ ಟ್ರ್ಯಾಕ್ಟ್ ಹೋಗಿ ರೋಟ್ರಿ ಬಂದೆ. ಹಾಗೆ ಸೂರ್ಯಪ್ರಕಾಶ್ ಭಟ್, ಹಾಗೆ ಹಲವಾರ್ದನ್ ಕೃಷ್ಣ ಪಾಸ್ಟ್ ಸಿಗವನ ಕೃಷ್ಣ, ಎಷ್ಟೋ ಜನ ರೋಡ್ ಟ್ರ್ಯಾಕ್ಟಿನ ಟ್ರೈನಿಂಗಿಂದ ರೋಟ್ರಿಗೆ ಬಂದಿದ್ದಾರೆ. ಬಹುಶಃ ಇವರೆಲ್ಲ ರೋಟ್ರಿಗೆ ಸೇರ್ತಾರೆ, ಯಾಕಂದರೆ ಇವರೆಲ್ಲ ರೋಟ್ರಿಗೆ ಮೊದಲಿಂದ ಸ್ವಲ್ಪ ಕನೆಕ್ಷನ್ ಉಂಟು. ಹಾಗೆ ಈಗೆಲ್ಲ ಈ ರೋಡ್ ಟ್ರ್ಯಾಕ್ನಲ್ಲಿ ಬಹಳಷ್ಟು ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದಾಗಿ ಈ ರೋಟ್ರ್ಯಾಕ್ ಕ್ಲಬ್ ದೇರ್ಲಕಟ್ಟೆಗೆ ನನ್ನ ಅಭಿನಂದನೆಗಳು ಮತ್ತು ನನ್ನ ಒಂದು ಎನ್ಕರೇಜ್ಮೆಂಟ್ ಇದೆ. ಈಗ ನಿಮ್ಮ ಹೆಸರಲ್ಲಿ ರೋಡ್ ಟ್ರ್ಯಾಕ್ಟರ್ ಏನಂತ ಹೇಳಿ. ಹ್ಯಾವಿಂಗ್ ಬೀನ್ ಇಲೆಕ್ಟೆಡ್ ಆಸ್, ನಿಮ್ಮ ಪದ ಹೇಳಿ, ಆಫ್ ದ ರೋಡ್ ಟ್ರ್ಯಾಕ್ ಕ್ಲಬ್ ಆಫ್ ದೇರ್ಲಕಟ್ಟೆ, ಪ್ಲೆಡ್ಜ್ ಬಿಫೋರ್ ದಿಸ್ ಅಸೆಂಬ್ಲಿ ದಟ್ ಐ ಶಲ್ ಸರ್ವ್ ದ ಕ್ಲಬ್ ಫೇತ್ಫುಲಿ and conscientiously to the best of my ability. May God be with me. ಇನ್ನು ಮುಂದೆ ನೀವೆಲ್ಲ ರೋಡ್ ಟ್ರ್ಯಾಕ್ ಪದಾಧಿಕಾರಿಗಳು, ಹಾಗೆ ರೋಡ್ ಟ್ರ್ಯಾಕ್ ಸದಸ್ಯರಿಗೆ ಬೇರೆ ಇದು ಉಂಟು. ಕಂಗ್ರ್ಯಾಚುಲೇಷನ್ಸ್ ಅಂಡ್ ಆಲ್ ದಿ ಬೆಸ್ಟ್. ಮಿಸಸ್ ರಾಜಮ್ಮ ಅಂತ, ಮಿಸಸ್ ರಾಜಮ್ಮ ಬಿ ನಮ್ಮ ಹೊಸ ಮೆಂಬರ್. ಅವರು ಎದ್ದು ನಿಂತು ಎಲ್ರಿಗೂ ಒಂದು ವಂದಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ಮೋಸ್ಟ್ ವೆಲ್ಕಮ್ ಬೈ ಪ್ರೊಫೆಷನ್. She started her career in 1982 as a nurse at the government Ayurvedic hospital, Udaywara, Sakleshpur Taluk, Hasan district. Prior to her appointment, she had emerged as an expert in home deliveries, assisting poor people who could not afford to go to distant hospitals. She even made some high-profile deliveries and handled extremely difficult cases such as breech deliveries, which she did with such perfection and without a single failure in her entire career, without a single failure, that she began to earn the trust of the people. And even the medical officer entrusted his daughter's delivery to her. ಬೇರ್ಲಕಟ್ಟೆ ರೋಟ್ರಿದ ಪ್ರತಿ ಒಂಜಿ ಸದಸ್ಯರಿಗೆ ಒಂಜಿ ಅಭಿನಂದನೆ. ದಯಪಂಡ ನೆನಪುದಿದ ಮಂತೊಂದು ಹಣ್ಣಿಯ ವಿಷಯ ಒಂಜಿ ರಡ್ನೆ ಬೊಕ್ಕಲ ರಡ್ ಕೆಲಸ ಮಲ್ಲ ಕೆಲಸ ಒಂಜಿ ರೋಟ್ರಿ ಸಮುದಾಯ ದಳದ ಈ ವರ್ಷದ ಪದಾಧಿಕಾರಿಗಳ ಒಂಜಿ ಉದ್ಘಾಟನೆ ಅಂಡ್ ಪದಗ್ರಹಣ ಲಾಂಡ್ ಅಂಚನೆ ರೋಟ್ರ್ಯಾಕ್ಟ್ ಕ್ಲಬ್ ದೇರ್ಲಕಟ್ಟದ ಪದಗ್ರಹಣ ಲಾಂಡ್. ಈ ರೋಟ್ರಿ ದೇರ್ಲಕಟ್ಟದ ವಿಷಯ ನಮ್ಮ ಪನ್ಪುನಾಥ ಏತಲೊಂದು ಕರಿ ವರ್ಷ ಪುರುಷೋತ್ತಮ ಅಂಚನ ಅಧ್ಯಕ್ಷತೆ 23 ಜಿಲ್ಲಾ ಪ್ರಶಸ್ತಿ 27 ಕೇಂದ್ರ 23 ಪಡೆ 27 ಜಿಲ್ಲಾ ಪ್ರಶಸ್ತಿ. ಇಲ್ಲ ಇಡೀ ನಮ್ಮ ಜಿಲ್ಲೆ ಎಲ್ಲಿಯ ಕ್ಲಬ್ ನೋಡೋದು ಸಣ್ಣ ಕ್ಲಬ್ ಇದರಲ್ಲಿ ನಂಬರ್ 1 ಅಲ್ವಾ ಪ್ರಥಮ ಬಹುಮಾನ. ಅಂಚನೆ ಬುಕ್ಕೊಂಜುಂಡು ಪ್ರೆಸಿಡೆನ್ಷಿಯಲ್ ಸೈಟೇಷನ್ ಉಂಡು. ಅವು ದುಂಬು ಏರೆಗಳು ತಿಕ್ಕೊಂಡಿತ್ತು ನಮ್ಮ ಸೆಂಟ್ರಲ್ ಯಾನೇ ಬರೋದಿತ್ತು ದಾಲೇಜಿ ಖಾಲಿ ಟಕ್ ಟಿಕ್ ಟಿಕ್ ಮಂತ್ರ ಅವು ತಿಕ್ಕೊಂಡು. ಆಣ ಇತ್ತೆ ಒಂದು 3-4 ವರ್ಷ ಅಂಚೆ ಮನ್ಪೇರು ಆಪುಜಿ ಪೂರ ಕಂಪ್ಯೂಟರ್ಡ್ ಉಂಡು ಪೂರ ಫ್ಯಾಕ್ಟ್ಸ್ ಅಂಚಾದು ಏತು ಬಂಗ ಅಪ್ಪಂಡ ಎಂಕ್ಲ ಅಧ್ಯಕ್ಷರು ಸಂತೋಷ್ ಸೇಟ್ ಸೆಂಟ್ರಲ್ ಇರೋದು ಪ್ರಯತ್ನ ಮಂತೀರಿ ಐ ಜೆ ಬತ್ತನ ಯು ಹ್ಯಾವ್ ನಾಟ್ ಪುಟ್ ಯುವರ್ ಗೋಲ್ಸ್ ಬಿಫೋರ್ ದ್ಯಾಟ್ ಇಟ್ ಇಸ್ ಆಲ್ ವೆರಿ ಡಿಫಿಕಲ್ಟ್. ಅಂಚೆ ಇತ್ತ ಜಿಲ್ಲೆ ಹಿಡಿದು ಏತಿ ಕಡೆ ಗೊತ್ತು 800 ಹಮನಿ ಕ್ವಾಲಿಫೈಡ್ ಒಟ್ಟಿಗೆ ಇಡೀ ಜಿಲ್ಲೆ 3181 80 ಕ್ಲಬ್ ಮುಟ್ಟ ಉಂಡು ತೋಜೋಡು 75 ಕ್ಲಬ್ ಸಂಸ್ಥೆ ಖಾಲಿ 8 ಸಂಸ್ಥೆಗೆ ಪ್ರೆಸಿಡೆನ್ಷಿಯಲ್ ಸೈಟೇಷನ್ ಬರ್ತಾನೆ ಐಟು ಒಂಜಿ ದೇರ್ಲಕಟ್ಟೆ ಒಂಜಿ ಮಲ್ಲ ಕೆಲಸ ದಯಪಂಡ ಅವು ಐಟು ಕಪಟ ಇಜ್ಜಿ ದಯಪಂಡ ಪೂರ ಫೌಂಡೇಶನ್ ನಿಕ್ಲಿ ಎತ್ತು ಕೊರಿಯಾರ ಮೆಂಬರ್ಶಿಪ್ ಎತ್ತು ಮಾತಲ್ಲ ಉಂಡು ಎಕ್ಸೆಪ್ಟ್ ಆಫ್ ದಿಸ್ ಆ ಸರ್ವಿಸ್ ಪ್ರಾಜೆಕ್ಟ್ಸ್ ಪೂರಲ್ಲ ಅವು ಕಂಪ್ಯೂಟರ್ಡ್ ಅಂಚಾದ ಅವು ಐಟು ಕಪ್ ಒಂದು ಇಜ್ಜಿ ಆ ಮೋಸಲ ಮನ್ಪೇರ ಅಬ್ಜಿ ಈ ಸಂಸ್ಥೆ ಈ ವರ್ಷ ಇಡೀ ಜಿಲ್ಲೆ 8 ಸಂಸ್ಥೆ ಒಂಜಿ ಸಂಸ್ಥೆ ರೋಟ್ರಿ ಕ್ಲಬ್ ದೇರ್ಲಕಟ್ಟೆ ಸಂಸ್ಥೆ ಆ ಇದೇನು ಈ ಸತಿ ಒರಿಪೋಡು ನಮ್ಮ ಡಾಕ್ಟರ್ ಒರಿಪಬೇರು ಏತೇತು ಎಡ್ಡೆ ಪುದಾರ ಮಂತ್ರ ಅನ್ಕ್ಲೈನ್ ಒರಿಪಬೇರು ಅಂಚ ದುಂಬುಲ ಈ ವರ್ಷಲ್ಲ ಎಡ್ಡೆ ಆವಾಡನ್ನು ಒಂಜಿ ಒಂಜಿ ಕೇಂಡು ದೇವಡ ಕೇಂಡೊಂದು ಎನ್ನರಡ್ಡು ಪಾತ್ರ ಮುಗಿತು ಈ ವರ್ಷಲ್ಲ ನಮ್ಮ ರೋಟರಿ ಕ್ಲಬ್ ಒಂಜಿ ಈ ಆಟದ ಕೂಟ ಪಂಪನ ಒಂಜಿ ಕಾರ್ಯಕ್ರಮ ಮಂತೊಂದುಲ್ಲ ಇತ್ತೆ ಸುರುಕೆ ನಮ್ಮ ಒಂಜಿ ಔಷಧ ಗಂಜಿ ಬಂಡದ ಒಂಜಿ ನಮ್ಮ ಒಂಜಿ ರುಚಿತುಯ್ಯ ಅವು ನಮ್ಮ
ಡಾಕ್ಟರ್ ರವಿಶಂಕರ್ ರಾವ್ ಅವ್ರನ್ನ ಮಿಸಸ್ ಡಾಕ್ಟರ್ ಅನಿತಾ ರವಿಶಂಕರ್ ರಾವ್ ಅವ್ರ ಮಂತನ ಸೊ ಅವಂಜಿ ಔಷಧಿಯ ಗಂಜಿ ಪಂಡದು ಏನ್ ಪಂಡ ಮೇಡಮ್ ಡಾ ಇತ್ತ ಬಗ್ಗೆ ಚೂರು ಪನ್ಲೆ ಎಂಚ ಪ್ರಿಪೇರ್ ಮಂತನಿ ಅಂದ್ ಬೊಕ್ಕ ಇತ್ತ ಬಗ್ಗೆ ಎಲ್ಲ ಪನ್ವೇರ್ ಲೈಕ್ ಟು ಥ್ಯಾಂಕ್ ರವೀಂದ್ರ ರಾಯ್ ಹರೇಕರ ಐ ಗಾನ್ ಟು ಹಿಸ್ ಸ್ಕೂಲ್ ಇಟ್ಸ್ ಅ ವಂಡರ್ಫುಲ್ ಸ್ಕೂಲ್ ಅಂಡ್ ವಿ ಹ್ಯಾಡ್ ಅ ವೆರಿ ಗ್ರೇಟ್ ಪ್ರೋಗ್ರಾಮ್ ದೇರ್ ಹೀ ಈಸ್ ಟೇಕನ್ ಟೈಮ್ ಅಂಡ್ ಕಮ್ ಹಿಯರ್ ಅಂಡ್ ಮೇಕ್ ದಿಸ್ ಪ್ರೋಗ್ರಾಮ್ ಅ ಸಕ್ಸಸ್ ಥ್ಯಾಂಕ್ ಯು ಸರ್